Chaptanani Medaya Tapasadali at Pita Yakamas Sadar Devana Padet Sivatmane Kurusa Pasubay Kampai Chatter Sadam Padishidam Yachapran, the Yachana Kaspa Tanakshi and Te Jamana is Harvada Yovita Makitim Veda, Sondamatipati Kena Sadeva Pigachati, the Urjabaji, which is Stroka. It's a time that I'm going to get Kaspa Kumaran Jatim Gatamiva Gatamiva Grip Nehayanti Sarava Ludhapa Yanti Ashavasam Jatamahu Asura the Iti Justin Salam Position Yachapran the Yachaneti I see the who's of them, but it's them yet up around the Yachana. Take the Dima who's a much of my side. A popular Mustin J. T. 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 Sabagohi, Devi Bho Annadhan Paichadi. Annadhan Paichadi. Kasmat Tarnakshi Yante Ajjamanani Sarvadeti. Usova Akshiti. He Damandam Purapada Janayate. Govi Dhamma Kitim Vedeti Prushova Akhihi Shahida Mannam Dhyā Dhyā Janayate Janayate Karma Bhi Janayate Karma Bhi Shaddhita Nukurya Kiye Taha Sonama Tikti Kedeti Bukham Patikam Okay, this is the one. And the Tamana Bhuvanna Shosham
ஆஷ்டவசு விதி அது மாதிரி மனசாக்கிய பசினி மனசாஹோதி காமசங்கல்போ சிகிச்சா ஸ்ரத்தா ஸ்ரத்தா ஹீர்ச்சேத சர்வம் மனேவாஸ்மதி பிஷ்டதையோஸ்பிருஷ்டோ மனசா விஜானாதி யக்கச்சப்தோ வாகே வசா பிராணோ வியான உதார சமான அனஇதி அல அனஇதி அனுப்பி சமானோ அனஇதி ஏதம் பிராணம் பிராண ஏதமயோ மனோமய பிராணமயோகாயோக்கோ மனோந்திரிக்கலோக பிராணோசோ லோக மனப்பணோ மனுஷம் பிதா மனஸ்தூபம் மனோஹிவிஜ்ஞாஸ்யம் மனஏனம் தத்பூத்வா அவதி யக்கிஞ்ச விஜ்ஞாதம் பிராணஸ்ய தத்ரூபம் யக்கிஞ்ச அவிஜ்ஞாதம் பிராணோஹி அவிஜ்ஞாதஹ மனஏனம் தத்பூத்வா அவதி தஸ்யை வாச பிருதிவீ ஶரீரம் ஜோதி ரூபமயம் அக்னிஹி பிராணஸ்ய ஆபஸ்யரீரம் ஜோதி ரூபமசௌ சந்திரஃ தஜ்ஜாவானேவ பிராணஸ்தாவத்யஃ ஆபஃ தாவானசௌ சந்திரஃ ஏதே சர்வேவ சமாஃ சர்வே அனந்தாஃ ஸயோ ஹிதா அந்தவத உபாஸ்தே ஷோடசகலாத்தோடசீகலா ஆச்சூரியோமாவாசியாத்திரம் ஏதையா ஷோடசியா கலையா
Sarvidam Pranabhajana Pravishya Tata Pratar Jayate Asma Deta Goratam Pranabhata Pranam Navichindya Apikrikalasasya Etasyaha Eva Devatayaha Apachityai Govisi Samvatsara Prajapati Shodasa Karaha Ebe Vasaha Yoya Meva Mit Purushaha Tasya Vitta Meva Panchasya Kala Atma Vasi Shurashi Kala Savitya Neva Asha Puryate Apachakshiyate Tadetan Abhyam Edayam Atma Ujjarvittam Vasma Jajjabhi Sarvajjanim Jiyate Atmanate Jivati Kajuna Agadite Vatadaho As a Tayo Vavaloka, Manishaloka, Piloko, Devaloka, Iti For the Manishaloka, Pitani, Vajayo, Nani, Nakalmana Kalmana, Piloko, Vijaya, Devaloka. Devaloko Devaloko vi lokana gushrestha tasma vidyam prashagum santi athata samprattihi ida preshin manyati asa putra maha tvam brahma tvam yajna tvam loka iti saputra pratyaha aham brahma aham yajna aham loka iti Yadvi kincha anuktam tasya sarvasya brahmete kata Yadvi kincha anuktam tasya sarvasya brahmete kata Yadvi kincha anuktam tasya sarvasya brahmete kata Yadvi kincha Tasma putram ahur putram anushishtam ahu tasma putram anushishtam lokyam ahu tasma deenam anushasati sayada evam vich asma loka prethi athaiti athaiti bhireva prani saha putram avishati Say Janina Kinti Akshaya Kutam Bhavati Tasma Deerakum Sarvasma Putro Munchati Tasma Putro Nama Saputte Nivastin Loke Pradishthati Asina Mete Deva Prana Amrita Avishanti Tata Pasivi Jena Magneshti Devi Vaga Avishati Savi Devi Vaga Vajjane Vajati Tata Bhavati Yaya no Yaya Jena Jiva Chena Madhicca Accha Deva Mana Avishati Tadji Deva Mana Avishati Tadjivam Tadvai Devam Manaha Yena Anandyeva Bhavati Atona Shochati Advyachenam Chandamasascha Deva Prana Avishati Savai Deva Prana Yashantarushcha Asancharushcha Navyasate Atona Rishati Evam Vicharvesham Bhutana Matma Bhavati Ayatisham Devata Deva Kumta Isitam Devata Bhurvani Bhutan Yavati Avanti Avanti Bhurvani Bhutan Yavanti
Evakum Haivam Vidukum Sarvani Bhutani Javanti. Evakum Haivam Vidukum Sarvani Bhutani Javanti. Bhavati. Innameva amum gacchati navai devan papam gacchati. Achato vartamima gumsa. Prajapadeha karmani sasrije. Tan sustan yanyonina spardhantan. Rishyemeva divagdathe. Yaksham Mahamiti Chakshuho, Soshyam Mahamiti Shrotram, Devamanyani Karmani Yatha Karma, Dhani Mirtu Shramo Bhotmo Payeme, Dhanyapnota, Dhanyapva Mirtu Ravarundha, Tasmaj Samyate Vavak Samyati Chakshush Samyati Shrotram, Acha ima meva napno, yoyam medhama prana, tani jnatum dadhire, ayam vina shrekha, dasan charushta, ahun charushta rubyasate, acho na rishyati, hamta asiva sarve rupama sameti, taheta asiva sarve rupama bhavan, Aspadita iti in a kayante prana iti. In a havamat at Kulamata Kate. If you could have the aim beda, you have him with us part of the Rishisha. I'm to go meditate and hatam. Atadi Devatam Girisham Yavahamitag Dadre Absham Hamitagitaha Hasyam Hamitichandrava Dava Devamanya Devata Atadi Vatam Sayatari Sham Pranana Madhava Pranaha Yamitasan Devatanam Vayuhu Mochanti and Ya Devata Navajo Mochanti and Ya Devata Haisha Anastavita Devata Yadvajo Asisha Stroko Bhavati Ita Strojeti Suryo Astinya Chacha Gacchati Gacchati Iti Gacchati Iti Prana Advayesho Deti Prani Astamiti Tandeva Sakre Dharmam Seva Jasavishwa Iti Yadva Iti Amukhyad Siyanta Tadeva Pyadya Kurvanti Chaspa Dekameva Vatanchari Janya Siva Panya Cha Nena Purchuma Amurchua Apnuma Diti Idhichare samapapaiṣe Te no etasi devatāyi sājjit dhalokatā anjayati Unamo brahmādibhā brahmājjāna Untaita, Tadia the Bimakatamichudaha, Rebecca, Tadia the Bimakatamichudaha, Tadadini with the aviation from Har, however, Ramhomon Shehu, Katia Katio Vishin, Visha.
Shudra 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 Brahmane manushyesho Yita bhyam rupa bhyam brahma bhavat Achayo hava asman loka sam loka madhushtva praiti Chayena mavidito na bhunakti Chayena mavidito na bhunakti Yata vedo va ananokto nidva karma akasam Yehi hava ap karevam vitmah punyam karma karoti Tadhyā santitaha kshiyata eva Atmanam eva lokam upasita Chaya atmanam eva lokam upasite nahasya karma kshiyate Asmad dhiva atmano yajya kameti tattat siddhate Tato Brahma. Chatram Ide Suraha Tate Agdina Deva Deve Shu Brahma. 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 Abhavata. Brahmana Manushyeshu. Kshatriyena. Kshatriyaha. Vaishyena. Vaishyaha. Shudrena. Shudraha. Devisho lokam Brahmane manushyesho Hidahyam Hi Rubahyam Brahma Sadhase Atha Yaha Ha Vai Asmat Yogar Sam Lokam Adrishtva Vai Saha Yenam Avidhitaha Na Bhunak Vedaha Va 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 Anuktaha. Eva Bhogam Paste Na Ha Asya Karma Chiyate Asmad Hi Atmana Yajjata Vipsat Yajjata Yajjata Karma Tattata Tadetata Brahma Ayi Brahma Ayi Brahma Sastravala Hiranagapa Brahma Kapakele Paramatman Bhartya Prapanchita Vandiyara Bhartya Prapanchita Brahma Shabdeke
ಪರಮಾತ್ಮ ವಿಗುಣ ಬ್ರಹ್ಮ ಅಂತ ಕೊಟ್ಟಿದ್ದಾರೆ. ಶಂಕರಾಚಾರ್ಯರು ಬ್ರಹ್ಮ ಅಂದ್ರೆ ಹಿರಣ್ಯ ಗರ್ಭ ಅಂತ ಕೊಟ್ಟಿದ್ದಾರೆ. ಯಾಕಂದ್ರೆ ಇದು ಸೃಷ್ಟಿ ಪ್ರಕರಣ, ಇದು ವಿಚಾರವಾದ್ರಿಂದ ಕರ್ಮ ಪ್ರಕರಣವಾದ್ರಿಂದ ಕರ್ಮ ಪ್ರಕರಣದಲ್ಲಿ ಪರಮಾತ್ಮ ವಿಚಾರ ಬೇಡ ಅಂತ ಹೇಳಿ ಶಂಕರಾಚಾರ್ಯರು ಹಿರಣ್ಯ ಗರ್ಭ ಅಂತ ತಗೊಂಡ್ಬಿಟ್ಟು, ಹಿರಣ್ಯ ಗರ್ಭವು ಬ್ರಾಹ್ಮಣನನ್ನು ಕ್ಷತ್ರಿಯವನ್ನು ವೈಶ್ಯವನ್ನು ಶೂದ್ರವನ್ನು ಸೃಷ್ಟಿ ಮಾಡ್ತು. ಇಲ್ಲಿ ದೇವತೆಗಳಲ್ಲಿ ಅಗ್ನಿಯಾದಿಗಳು ದೇವತೆಗಳನ್ನು ಬ್ರಹ್ಮಕ್ಷತ್ರಿಟ್ಟು ಶೂದ್ರ ಹಾಗೆ ಅಗ್ನಿವ ದೇವೇಶು ಬ್ರಹ್ಮ. ಆ ಬ್ರಹ್ಮವು ಹಿರಣ್ಯ ಗರ್ಭವನ್ನು ದೇವತೆಗಳಲ್ಲಿ ಬ್ರಹ್ಮರೂಪದಲ್ಲಿ ತೋರ್ಕೊಳ್ತಾರೆ. ಏ ಬ್ರಹ್ಮವು ಅಗ್ನಿ ಉಂಟಾಡ್ತಾ ಇದೆ ದೇವತೆಗಳಲ್ಲಿ, ಬ್ರಹ್ಮವು ಅಗ್ನಿ ರೂಪದಲ್ಲಿ ತೋರ್ಕೊಳ್ತಂತೆ. ಬ್ರಹ್ಮನ ಹಿರಣ್ಯ ಗರ್ಭವು ದೇವತೆಗಳಲ್ಲಿ ಅಗ್ನಿ ರೂಪದಲ್ಲಿ ತೋರ್ಕೊಳ್ತು, ಮನುಷ್ಯರಲ್ಲಿ ಬ್ರಾಹ್ಮಣ ರೂಪದಲ್ಲಿ ತೋರ್ಕೊಳ್ತು ಅಂತ. ಈ ಆ ಹಿರಣ್ಯ ಗರ್ಭನ ಈ ಎರಡು ರೂಪ ಅವಿಕೃತ ರೂಪ. ಯಾವೆರಡೋ ಅಗ್ನಿ ಹಿರಣ್ಯ ಗರ್ಭನಿಗೆ, ಹಿರಣ್ಯ ಗರ್ಭನೇ ಈ ಕಡೆಯಲ್ಲಿ ಅಗ್ನಿಯಾಗಿ ಈಗ ಬ್ರಾಹ್ಮಣ ತಿಳ್ಕೊಂಡ, ಅದು ಆಸ್ ಇಟ್ ಈಸ್ ಇದ ರೂಪವೇ ತಿಳ್ಕೊಳ್ತಾ ಅಂತ. ಆಮೇಲೆ ಬ್ರಾಹ್ಮಣ ಜಾತಿ ಮುಂದಕ್ಕೆ ಕ್ಷತ್ರಿಯ ರೂಪದಿಂದ ಪಡ್ಕೊಂಡು ಕ್ಷತ್ರಿಯ ಜಾತಿ ಆದ, ಕ್ಷತ್ರಿಯದಿಂದ ವಿಕಾರವಾಗಿ ಕ್ಷತ್ರಿಯ ವಿಕಾರವನ್ನು ಪಡ್ಕೊಂಡು ಕ್ಷತ್ರಿಯ ಜಾತಿ, ವೈಶ್ಯ ವಿಕಾರದಿಂದ ವೈಶ್ಯ ಜಾತಿ, ಶೂದ್ರ ವಿಕಾರದಿಂದ ಶೂದ್ರ ಜಾತಿ ಪಡ್ಕೊಂಡ. ಹಾಗಾದ್ರಿಂದನೇ ಅಗ್ನಾವೇವ ದೇವೇಶು ಲೋಕಂ ಇಚ್ಛಂತೆ. ಅದನ್ನ ಯಾರು ಈ ಭೂಲೋಕದಲ್ಲಿ ದೇವೇಶು ಲೋಕಂ ದೇವಲೋಕಗಳ ಫಲವನ್ನ ಇಷ್ಟಪಡ್ತಾರೋ ಅವ್ರು ಅಗ್ನಿ ಮೂಲಕವಾಗಿ ಪಡ್ತಾ ಇರುತ್ತೆ. ಅಗ್ನಿಗೆ ಆಹುತಿ ಕೊಟ್ಟೆ ಅಗ್ನಿ ಮೂಲಕವಾಗಿ ದೇವತಾ ಫಲ ಬರುತ್ತೆ. ಅಗ್ನಿ ದೇವಾನಾಂ ದೂತ ಆಸಿ, ದೇವತೆಗಳಿಗೆಲ್ಲ ದೂತ ಅಗ್ನಿ. ಹಾಗಾಗಿ ಯಾವ್ಯಾವ ದೇವತೆ ಹರಿಸ್ಕೊಳ್ಬೇಕಾದ್ರೂ ಅಗ್ನಿಮುಖ ಅಗ್ನಿ ಮೂಲಕವಾಗಿ ಕೊಡ್ಬೇಕು. ಅಗ್ನಿಮುಖಾವಿ ದೇವಾಹ ಅಂತ ದೇವತೆಗಳು ಅಗ್ನಿಮುಖವಾಗಿ ಇಟ್ಕೊಂಡಿದ್ದಾರೆ. ಹಾಗೆ ದೇವತಾ ಸಂಬದ್ಧವಾದ ಫಲವನ್ನು ಅಪೇಕ್ಷೆ ಪಟ್ಟರೆ ಆ ಫಲಪ್ರಾಪ್ತಿ ಯಾವ ಮೂಲಕ ಆಗುತ್ತೆ? ಅಗ್ನಿ ಮೂಲಕ ಆಗುತ್ತೆ ಎಂದ್ರು ನೋಡಿ. ಇಲ್ಲಿ ಕರೆಕ್ಟ್ ಶಂಕರಾಜ ಅರ್ಥ ಮಾಡಿದ್ದಾರೆ. ಬ್ರಾಹ್ಮಣೇ ಮನುಷ್ಯೇಶು ಏನ್ ಮಾಡ್ಬಿಟ್ರು, ಮನುಷ್ಯ ಲೋಕದ ಫಲವನ್ನು ಪಡ್ಕೋಬೇಕಾದ್ರೆ ಬ್ರಾಹ್ಮಣನ ಮೂಲಕವಾಗಿ ಜೀವ ಅರ್ಥ ಮಾಡಿದ್ದಾರೆ. ಯಾರೋ ಭರ್ತ ಪ್ರಪಂಚರು ಶಂಕರಾಚಾರ್ಯ ಅರ್ಥ ಮಾಡ್ಬಿಟ್ರು, ಬ್ರಾಹ್ಮಣ ಆಗೋದ್ರಿಂದ ಫಲ ಆಗುತ್ತೆ ಅಂತ ಮಾಡ್ಬಿಟ್ರು. ಅದಕ್ಕೆ ಇಚ್ಛೆಯಿಂದ ಹೆಂಗ್ ಬ್ರಾಹ್ಮಣ ಆಗಕ್ಕಾಗುತ್ತೆ ಬೇರೆಯವರಿಗೆ ಏನು ನಮ್ಮ ಪ್ರಶ್ನೆ? ಕ್ಷತ್ರಿಯ ವೈಶ್ಯ ಶೂದ್ರಾದಿಗಳಿಗೆ ಇಚ್ಛೆಯಿಂದ ಬ್ರಾಹ್ಮಣ ಆಗಬೇಕಾಗುತ್ತೋ? ಇಲ್ಲೂ ಹಾಗೆ ಅರ್ಥ ಮಾಡ್ಬೋದಾಗಿತ್ತು. ಭರ್ತ ಪ್ರಪಂಚ ಹಾಗೆ ಮಾಡಿದ್ದಾರೆ. ಇಂದ ಬ್ರಾಹ್ಮಣರಿಗೆ ಏನ್ ದಾನ ಮಾಡಬೇಕು, ಬ್ರಾಹ್ಮಣರು ಕೊಡೋದು, ಬ್ರಾಹ್ಮಣರಿಗೆ ಇದು ಕೊಡೋದು, ಪೂಜೆ ನಮಸ್ಕಾರ ಮಾಡೋದು, ಬ್ರಾಹ್ಮಣರಿಗೆ ಆರಾಧನೆ ಮಾಡ್ಬಿಟ್ಟು ತಮ್ಮ ಇಷ್ಟಾರ್ಥ ಪಡ್ಕೋತಾರೆ ಎಲ್ಲಾ ವರ್ಣದವರು ಅಂತ. ಕ್ಷತ್ರಿಯರು ವೈಶ್ಯರು ಶೂದ್ರರೆಲ್ಲರೂ ತಮ್ಮ ಇಷ್ಟಾರ್ಥವನ್ನು ಯಹಲೋಕದ ಇಷ್ಟಾರ್ಥವನ್ನ ಏನೋ ಒಂದು ಷಷ್ಠಿ ವ್ರತ ಮಾಡ್ಬೇಕು, ಬ್ರಾಹ್ಮಣರು ಕಳಿಸಿಕೊಡು, ಏನೋ ಒಂದು ದಾನ ಬ್ರಾಹ್ಮಣ ಕಳಿಸಿಕೊಡು, ಏನೋ ಒಂದು ಹೋಮ ಹವನ ಮಾಡಿಸ್ಬೇಕು, ಬ್ರಾಹ್ಮಣನ ಕಳಿಸ್ ಮಾಡಿಸ್ಬೇಕು ಅಂತ ಅವ್ರು ಅರ್ಥ ಮಾಡಿದ್ದಾರೆ. ಅಷ್ಟನ್ನ ಹೊಂದತ್ತೆಪ್ಪ ಶಂಕರಾಚಾರ್ಯ ಮಾತ್ರ ಯಾಕೋ ಇಲ್ಲಿ ಬ್ರಾಹ್ಮಣೇ ಮನುಷ್ಯೇಶು ಅನ್ನುವ ಮನುಷ್ಯರ ಪೈಕಿ ಬ್ರಾಹ್ಮಣನಲ್ಲಿ ಅಂದ್ರೆ ಬ್ರಾಹ್ಮಣ ಹುಟ್ಟುವುದರಲ್ಲಿ ಫಲಾರ್ಥ ಸಮಯ ಅಲ್ಲಿಂದ ಬ್ರಾಹ್ಮಣ ಹುಟ್ಟೋದಕ್ಕೆ ಇಚ್ಛೆ ಇದೆಯಾ ಅಥವಾ ಇಚ್ಛೆ ಇರ್ಬೋದು, ಇಚ್ಛೆ ಇದ್ರೆ ಆಗತ್ತೆ. ಅದು ಇದುವರೆಗೂ ಈ ಜಾಗ ನಂಗೆ ಸ್ಪಷ್ಟ ಆಗಿಲ್ಲ, ಕ್ಲಿಯರ್ ಆಗಿಲ್ಲ. ಹುಟ್ಟಿನಿಂದ ಬ್ರಾಹ್ಮಣ ಅಲ್ಲ, ಬ್ರಹ್ಮತ್ವವನ್ನ ಪಡ್ಕೊಂಡವನು ಬ್ರಾಹ್ಮಣ ಅನ್ನೋ ಅರ್ಥದಲ್ಲಿ ತಗೊಂಡಾಗ ಬ್ರಾಹ್ಮಣನಾಗೋದು ಅಂದ್ರೆ ಆ ಕ್ಷಾತ್ರ ಮನಸ್ಸನ್ನ ಕ್ಷಾತ್ರ ತೇಜಸ್ಸನ್ನ ಬಿಟ್ಟು ಬ್ರಹ್ಮತ್ವವನ್ನ ಪಡ್ಕೊಳ್ಳೋದು ಅಂತ ಯಾಕೆ ಅರ್ಥ ಮಾಡಬಾರ್ದು? ಅಲ್ಲ, ಯಾಕಂದ್ರೆ ಈ ಕರ್ಮ ಪ್ರಕರಣದಲ್ಲಿ ತತ್ವ ವಿಚಾರ ತಗೊಂಡಿಲ್ಲ. ಇಲ್ಲಿ ಈ ಪ್ರಕರಣ ಕರ್ಮ ಪ್ರಕರಣ. ಈ ಕರ್ಮ ಪ್ರಕರಣದಲ್ಲಿ ಏನ್ ಮಾಡಿದ್ದಾರೆ ಭಾಷ್ಯಕಾರರು, ಇವರಿಗೆ ಸನ್ಯಾಸ ಇರೋದ್ರಿಂದ ಬ್ರಾಹ್ಮಣ ಹುಟ್ಟೋದಿಂದಲೇ ಪುರುಷಾರ್ಥಕ್ಕೆ ಕಾರಣ ಅಂತ ಅವರು ಅಂದ್ರೆ ಇದರಲ್ಲಿ ಧಾರವಾಡ ರಾಜೇಶ್ ಶಾಸ್ತ್ರಿಗಳು ಅಂತ ಬರೆದಿದ್ದಾರೆ. ರಾಜೇಶ್ ಶಾಸ್ತ್ರಿಗಳು ಅವರು ಪಾರ್ಥಿ ಶಾಸ್ತ್ರಿ ಮಕ್ಕಳು. ನಾನು ಅವರ ಹತ್ರ ಹೋಗಿ ಕೇಳಿದೆ, ಏನ್ ಹೀಗೆ ಅರ್ಥ ಮಾಡಿದಲ್ಲ ಶಂಕರಾಚಾರ್ಯರು, ಹೇಗೆ ಹೊಂದತ್ತೆ ಏನ್ ಕೇಳಿದೆ. ಮನುಷ್ಯರಲ್ಲಿ ಬ್ರಾಹ್ಮಣ ಮಾತ್ರ ಸನ್ಯಾಸ, ಅವ್ರ ಮಾತ್ರ ಪುರುಷಾರ್ಥ ಅಂದ್ರೆ ಬೇರೆಯವ್ರಿಗೆ ಇಲ್ವಾ ಅಂದ್ರೆ ಇಲ್ಲ ಅಂದ್ಬಿಟ್ಟು ಏನ್ ಹೀಗೆ ಅಂದ್ಬಿಟ್ಟು ಸರ್ವೇಶಾಂ ಬ್ರಹ್ಮಜ್ಞಾನ ಅಧಿಕಾರ ಅಂತ ಇದೆಯಲ್ಲ ಅಂದ್ರೆ ಸುಮ್ಮನೆ ಅದು ಅರ್ಥವಾದ ಅಂದ್ರು. ಅಂದ್ರೆ ಬ್ರಹ್ಮಜ್ಞಾನ ಬ್ರಾಹ್ಮಣ ಮಾತ್ರ ಅದು ಹೌದು, ಅಂದ್ರೆ ಬ್ರಾಹ್ಮಣರಿಗೆ ಆಗಿ ಆಗತ್ತಾ ಅಂದ್ರು. ಇಲ್ಲ, ಬ್ರಾಹ್ಮಣ ಪ್ರಯತ್ನ ಪಟ್ಟರೆ ಆಗತ್ತೆ, ಬೇರೆಯವ್ರಿಗೆ ಪ್ರಯತ್ನ ಪಟ್ಟರು ಆಗಲ್ಲ ಅಂದ್ರು. ಏನ್ರಿ ಹಿಂಗ್ ಹೇಳ್ತೀರಾ ನೀವು? ಭಗವಂತ ಗೀತೆಯಲ್ಲಿ ಎಲ್ರಿಗೂ ತತ್ವಜ್ಞಾನ ಹೇಳಿದ್ದಾರೆ, ಭಗವಂತರು ಹೇಳಿ ಬೇರೆ ಇದ್ರು ಹೇಳಿ, ಅದೆಲ್ಲ ಅರ್ಥವಾದವೇ ಹೊರತು ಬ್ರಾಹ್ಮಣರು ಬೇರೆ ತತ್ವಜ್ಞಾನ ಆಗೋದೇ ಇಲ್ಲ. ಇದು ನನಗೆ ಯಾಕೋ ಅರ್ಥನ ಮಾತ ಮಾಡಕ್ ಹೋಗ್ಲಿಲ್ಲ, ಸುಮ್ಮನಾಗ್ಬಿಟ್ಟೆ ನಾನು, ಹೆಚ್ಚಿಗೆ ಇದ್ ಮಾಡಕ್ ಹೋಗ್ಲಿಲ್ಲ. ಇಲ್ಲಿ ಬ್ರಾಹ್ಮಣ ಮನುಷ್ಯೇಶು ಅನ್ನೋದಕ್ಕೆ ಭರ್ತ ಪ್ರಪಂಚದ ಮಾತ್ರ ತಮ್ಮ ಅಂದ್ರೆ ಇಲ್ಲಿ ಲೋಕಮಿಚ್ಛಂತೆ ವಾಕ್ಯ ಬಂದಿರೋದು. ಲೋಕ ಅಂದ್ರೆ ಫಲ ಅಂತ ಅರ್ಥ. ಕರ್ಮ ಇವಾಗ ರೋಗ ರುಜಿನಾಗಿ ಬಂತು, ಏನೋ ದಾನ ಮಾಡಿ, ಬೇಳೆ ದಾನ ಮಾಡಿ, ಅಕ್ಕಿ ದಾನ ಮಾಡಿ, ಗೋದಾನ ಮಾಡಿ ಮಾಡಿ, ಅದು ಬ್ರಾಹ್ಮಣರು ಕೊಡ್ಬೇಕು ಅಂತ ಎಲ್ಲಾ ಧರ್ಮಶಾಸ್ತ್ರ ಹೇಳಿದ್ದಾರೆ. ಬ್ರಾಹ್ಮಣನೇ ಪ್ರತಿಗ್ರಹಕ್ಕೆ ಅಧಿಕಾರಿ ಅಂತ. ಹಾಗಾಗಿ ಕ್ಷತ್ರಿಯರಾಗ್ಲಿ ವೈಶ್ಯರಾಗ್ಲಿ ಯಾರೇ ಆಗ್ಲಿ ತಮ್ಮ ಕಷ್ಟ ಪರಿಹಾರಕ್ಕಾಗಿ ಬ್ರಾಹ್ಮಣರನ್ನು ಆಶ್ರಯಿಸ್ಕೋಬೇಕು ಅನ್ನೋದು ಧರ್ಮಶಾಸ್ತ್ರದಲ್ಲೂ ಇದೆ. ಅದನ್ನೇ ಇಲ್ಲಿ ಹೇಳ್ತಾ ಇದೆ, ಕಸ ಮಾಡಬಹುದಾಗಿತ್ತು ಭಾಷಿಕಾರರು.
ಅದು ಯಾಕಪ್ಪ ಭಾಷ್ಯಕಾರರು ಬ್ರಾಹ್ಮಣ ಮನುಷ್ಯ ಸಪ್ತಮಿ ಭಕ್ತಿಗೆ ಬ್ರಾಹ್ಮಣರಲ್ಲಿ ವೈಶಿಕ ಸಪ್ತಮಿ ಮಾಡಲೇ ಇಲ್ಲ, ಬ್ರಾಹ್ಮಣನಾಗ ಹುಟ್ಟೋದರಲ್ಲಿ ಮನುಷ್ಯರಲ್ಲಿ ಬ್ರಾಹ್ಮಣನಾಗ ಹುಟ್ಟೋದರಲ್ಲಿಯೇ ತಮ್ಮ ಕಬಲ ಅಂತ. ನಂಗೆ ಯಾಕೋ ಈ ಜಾಗ ಭಾಷ್ಯಕಾರ ಅರ್ಥ ಅಷ್ಟು ಹೊಂತಾನೆ ಇಲ್ಲ, ಭರ್ತಿ ಪ್ರಪಂಚದ ಅರ್ಥ ಚೆನ್ನಾಗಿ ಹೊಂತಾ ಇದೆ. ಅವ್ರು ಸಿಂಪಲ್ ಅರ್ಥ ಮಾಡಿದ್ರು, ಮೇಲೆ ಹೇಗೆ ಅರ್ಥ ಮಾಡಿದ್ರು ಮೇಲೆ ಅರ್ಥ ಮಾಡಿದ್ರು, ದೇವತಾ ಸಂಬದ್ಧವಾದ ಫಲವನ್ನು ಅಗ್ನಿ ಮೂಲಕವಾಗಿ ಪಡ್ಕೊಳ್ತಾರೆ, ಮನುಷ್ಯ ಲೋಕದ ಸಂಬದ್ಧವಾದ ಫಲವನ್ನು ಬ್ರಾಹ್ಮಣ ಮೂಲಕ ಪಡ್ಕೊಳ್ತಾರೆ ಅರ್ಥ ಮಾಡಿದ್ದಾರೆ. ಸಾಕಾಗಿತ್ತು ಇದೇನು ಈ ಪ್ರಕರಣ ಕರ್ಮ ಪ್ರಕರಣವಾದಾಗ. ಭಾಷಿಕರು ಇದುವರೆಗೆ ನನಗೆ ನಮ್ಮ ಸ್ವಾಮಿ ಒಂದು ಟಿಪ್ಪಣಿ ಕೊಟ್ಟಿಲ್ಲ, ಅದಕ್ಕೆ ಸ್ವಾಮಿ ಆ ಪ್ರಶ್ನೆನೂ ಹಾಕೊಂಡಿಲ್ಲ, ಏನು ಹಾಕೊಂಡಿಲ್ಲಪ್ಪ, ಯಾಕೆ ಹಿಂಗ್ ಮಾಡಿದ್ದಾರೆ ನಂಗೆ ಇದುವರೆಗೂ ಈ ಕ್ವಶನ್ ಮಾರ್ಕ್ ಆಗಿ ಕೂತ್ಕೊಂಡ್ಬಿಟ್ಟಿದೆ ಈ ಜಾಗ. ಬ್ರಾಹ್ಮಣೇ ಮನುಷ್ಯೇಶು ಎಂತ, ಯಾಕೆ ಅಂದ್ರೆ ಹಿರಣ್ಯಗರ್ಭನು ಈ ರೂಪದಿಂದ ತೋರ್ಕೊಂಡ ಅದು ನೋಡಿ, ಇದು ಅದು ಗಮಕವಾಗಿದೆ. ಹಿರಣ್ಯಗರ್ಭನು ದೇವತೆಗಳಲ್ಲಿ ಅಗ್ನಿ ರೂಪವಾಗಿಯೂ ಮನುಷ್ಯರಲ್ಲಿ ಬ್ರಾಹ್ಮಣ ರೂಪವಾಗಿ ತೋರ್ಕೊಂಡಿದ್ದರಿಂದ ಅಗ್ನಿ ಆರಾಧನೆ ಬ್ರಾಹ್ಮಣರ ಆರಾಧನೆ ಶ್ರೇಷ್ಠ ಸಾಧನ ಅಂತ ಧರ್ಮಶಾಸ್ತ್ರ ಹೇಳುತ್ತೆ, ಶ್ರುತಿ ಹೇಳ್ತಾರೆ. ಸಿಂಪಲ್ ಆದ ಅರ್ಥ ಹೀಗೆ ಮಾಡ್ಬೋದಾಗಿತ್ತು ಭಾಷೆಗಾರರು, ಹಂಗೆ ಮಾಡ್ಲೇ ಇಲ್ಲ. ಬ್ರಾಹ್ಮಣರ ಆರಾಧನೆ ಮಾಡೋದು ಅನ್ನೋ ಅರ್ಥ ತಗೊಂಡೇ ಇಲ್ಲ. ಬ್ರಾಹ್ಮಣನಲ್ಲಿ ಮನುಷ್ಯ ಬ್ರಾಹ್ಮಣನು ಬ್ರಾಹ್ಮಣ ಹುಟ್ಟೋದು ಸಹಬಹುದು. ಜಾತಿ ಮಾತ್ರ ಸ್ವರೂಪ ಪ್ರತಿಬಿಂಬೇರಿ ಪುರುಷಾರ್ಥ ಸಿದ್ಧಿ ವ್ಯಾಖ್ಯಾ ಬರೋದು. ಜಾತಿ ಮಾತ್ರ ಸ್ವರೂಪ ಪ್ರತಿಲಂಬ ಅಂದ್ರೆ ಪ್ರಾಪ್ತಿ ಅರ್ಥ ಮಾಡಿದಾರೆ, ಆಶಿಸ್ಬೋದು ಅರ್ಥ ಮಾಡಿಲ್ಲ. ಜಾತಿ ಮಾತ್ರ ಸ್ವರೂಪವನ್ನೇ ಪಡ್ಕೊಳ್ಳೋದ್ರಿಂದ ಪುರುಷಾರ್ಥವಾಗತ್ತೆ, ಇಚ್ಛಾ ಮಾತ್ರ ಹೆಂಗ್ ಪಡ್ಕೋಕಾಗತ್ತೆ ಅಂತ. ನಾನು ಕೃಷ್ಣ ಶಾಸ್ತ್ರಿ ಅಲ್ಲೂ ಚರ್ಚೆ ಮಾಡಿದ್ವಿ, ಇವ್ ಆಮೇಲೆ ವಿಚಾರ ಮಾಡೋಣ ಇದನ್ನ ಇರ್ಲಿ ಇರ್ಲಿ ಅಂದ್ಬಿಟ್ಟು ಅವರು ಈ ವಿಚಾರ ಮಾಡ್ಲೇ ಇಲ್ಲ. ಅವ್ರು ಇದು ಯಾಕೋ ನಂಗೆ ಹೊಂತಾ ಇಲ್ಲ ಶಾಸ್ತ್ರಿಗಳೇ, ಇದ ಅರ್ಥ ಏನು, ಏನ್ ಮಾಡಿ ನೀವು ಅಭಿಪ್ರಾಯ ಪಡ್ಕೊಂಡಿದ್ದೀರಾ ಅಂತ ಅಲ್ಲೊಂದ್ಸಲ ಕೇಳಿದ್ದೆ. ಅಲ್ಲಿ ಏನು ಬೇರೆ ಚರ್ಚೆ ಆಗ್ತಾ ಇದ್ದ ಅವಾಂತರ ಕೇಳಿದೆ, ಕೇಳಿದ್ರೆ ಅದಕ್ಕೆ ಅವ್ರು ಇದಕ್ಕೆ ಹೇಗ್ ಮಾಡಿಲ್ಲ ಕೃಷ್ಣ ಶಾಸ್ತ್ರಿಗಳು ಇದಕ್ಕೆ ಅರ್ಥ ಹೇಳಲಿಲ್ಲ. ಅವ್ರು ಏನ್ ಹೇಳ್ತಿದ್ದು ಕೇಳ್ಬೋದಾಗಿತ್ತು, ಮತ್ತೊಂದ್ಸಲ ಕೇಳಕೋ ಹೋಗ್ಲಿಲ್ಲ ನಾನು. ಅವ್ರು ಆಮೇಲೆ ಅಂದ್ಬಿಟ್ಟ ಸುಮ್ಮನೆ ಬಿಟ್ಟೆ. ಬ್ರಾಹ್ಮಣ ಮನುಷ್ಯ ಏತಾಭ್ಯಾಮ್ಹೀನ ಏತಾಭ್ಯಾಮ ಅಗ್ನಿ ಬ್ರಾಹ್ಮಣ ರೂಪಾಭ್ಯಾಮ ಅಗ್ನಿ ಬ್ರಾಹ್ಮಣ ರೂಪದಿಂದ ಆ ಬ್ರಹ್ಮವನ್ನು ಹಿರಣ್ಯ ಗರ್ಭವು ತೋರ್ಕೊಳ್ತು. ಅಥ ಯೋ ಹವಾ ಯಾವನಾದೂ ಸರಿ ಅಸ್ಮಾನ್ ಲೋಕ ಈ ಲೋಕದಿಂದ ಈ ಮನುಷ್ಯ ಲೋಕದಿಂದ ಸ್ವಂ ಲೋಕ ಅದೃಷ್ಟ ತನ್ನ ಆತ್ಮಲೋಕವನ್ನು ಕಂಡುಕೊಳ್ಳದೇನೆಯೇ ಪ್ರೈತಿ ಸತ್ತೋಗ್ತಾನೋ, ನೀ ಮನುಷ್ಯನಾಗ ಹುಟ್ಟಿ ಬ್ರಹ್ಮಜ್ಞಾನವನ್ನು ಪಡ್ಕೊಳ್ದೇನೆಯೇ ಸತ್ತೋಗ್ಬಿಟ್ಟ ಅಂತ ಅಂದ್ರೆ ಸಹ ಅಂದ್ರೆ ಅವನ ಇದು ಅವನ ಕರ್ಮವಾಗಲಿ ಅವನ ಇದಾಗಲಿ ಏನಂ ಅವಿದಿತ್ವ ಏನಂ ಅವಿದಿತ್ವ ಅನ್ನಬಹುದು. ಆ ಲೋಕವು ಇವನನ್ನು ತಿಳಿದೇ ಇದ್ದಂತ ಇವನಿಗೆ ಆ ಲೋಕವು ಇವನನ್ನು ಕಾಪಾಡೋದಿಲ್ಲ, ಪೂರ್ಣ ಕಾಪಾಡೋದಿಲ್ಲ ಅಂತ. ಈ ಲೋಕದ ಬರೀ ದುಡ್ಡಿಗಾಗಿಯೋ ಕೀರ್ತಿಗಾಗಿಯೋ ಅಧಿಕಾರಕ್ಕಾಗಿಯೋ ಅವನು ಪ್ರಯತ್ನಪಟ್ಟರೆ ಆ ದುಡ್ಡು ಅಧಿಕಾರ ಕೀರ್ತಿ ಅನ್ನೋದು ಇವನನ್ನು ಕಾಪಾಡೋದಿಲ್ಲ. ಹಾಗೆ ಈ ಲೋಕದಲ್ಲಿ ಹುಟ್ಟಿ ಸ್ವರ್ಗಾದಿಗಳ ಲೋಕವನ್ನು ಅಪೇಕ್ಷೆ ಪಟ್ಟು ಕರ್ಮ ಮಾಡಿದ್ರೆ ಆ ಸ್ವರ್ಗಾದಿ ಲೋಕಗಳು ಇವನನ್ನು ಕಾಪಾಡೋದಿಲ್ಲ, ತಳ್ಬಿಡತ್ತೆ. ನಿನ್ನ ಕರ್ಮ ಇರುವಷ್ಟು ದಿವಸ ಇಟ್ಕೊಳತ್ತೆ, ಆ ಕರ್ಮದ ಫಲ ಬಂದ್ಬಿಟ್ಟು ತಳ್ಬಿಡತ್ತೆ ನಿನ್ನನ್ನು. ಹಾಗಾಗಿ ಕರ್ಮಫಲ ಲೋಕವು ಈ ಯಜಮಾನನ್ನು ಕಾಪಾಡೋದಿಲ್ಲ ಅಂತ ಹೇಳ್ತಾ ಇದೆ. ಜ್ಞಾನ ಫಲ ಲೋಕವಾದ ಆತ್ಮಲೋಕವೇ ನಿನ್ನನ್ನು ಕಾಪಾಡತ್ತೆ, ಕರ್ಮ ಫಲವಾದ ಲೋಕವಾಗಲಿ ಉಪಾಸನಾ ಫಲವಾದ ಲೋಕವಾಗಲಿ ನಿನ್ನನ್ನು ಕಾಪಾಡೋದಿಲ್ಲ. ಯಶ ವೇದ ವೇದವನ್ನ ಅಧ್ಯಯನ ಮಾಡದೇ ಇದ್ದವನು, ಅದು ಬೇರೆ ಕರ್ಮವನ್ನು ಮಾಡದೇ ಇದ್ದವನು, ಏನು ಯಾವ ರೀತಿ ತನ್ನ ಇಷ್ಟಾರ್ಥವನ್ನು ಹೊಂದೋದಿಲ್ಲವೋ ಅಲ್ಲಿ ಆತ್ಮಜ್ಞಾನ ಪಡ್ಕೋದೇ ಇದ್ದವನು ತನ್ನ ಇಷ್ಟಾರ್ಥವನ್ನು ಪೂರ್ತಿ ಹೊಂದೋಲ್ಲ ಅಂತ ಮಾಡಿದ್ದಾರೆ. ಅನ್ಯದ್ವಾ ಕರ್ಮ ಅಕೃತಂ, ಅವನು ಅವನಿಗೆ ಅವನು ಕಾಪಾಡೋದಿಲ್ವ ಅಂತ. ಈ ಲೋಕ ಸುಖವಾಗಿರೋದಕ್ಕೆ ಏನ್ ಪುಣ್ಯಕರ್ಮ ಬೇಕೋ ಆ ಪುಣ್ಯಕರ್ಮ ಮಾಡದೆ ಹೋದ್ರೆ ಅವನಿಗೆ ಇಲ್ಲಿ ಸುಖವಾಗಿರೋಕ್ಕಾಗಲ್ಲ. ಹಾಗೆ ವೇದಾಧ್ಯಯನ ಮಾಡದೆ ಹೋದ್ರೆ ನಿಮಿತ್ತವಾದ ಫಲ ಅವನನ್ನು ಹೇಗೆ ಕಾಪಾಡೋದಿಲ್ವೋ ಹಾಗೆ ಕಾಪಾಡದೆ ಇದ್ದವನಾಗ್ತಾನೆ. ಯದಿ ಹವ ಒಂದು ವೇಳೆ ಇಲ್ಲಿ ಅಪಿ ಇನ್ನು ಮಾಡಿದ್ರು ಕೂಡ ಅನೇವಂಬಿತ ಆತ್ಮಜ್ಞಾನ ಆಗದೇನೆ ಮಹತ್ ಪುಣ್ಯಂ ಕರ್ಮ ಕರೋದಿ, ಭಾರಿ ಅಶ್ವಮೇಧಾದಿ ಕರ್ಮನ್ ಮಾಡಿದ್ರು, ತುಲಾಭಾರ ಚಿನ್ನ ಮಾಡಿದ್ರು, ನಿರಂತರ ಹೋಮ ಹವನ ಯಜ್ಞಾಗಾಗಿ ತಪಸ್ಸು ಮಾಡ್ತಾ ಇದ್ರು ಕೂಡ ಅವನ ಕರ್ಮ ಕ್ಷಯವಾಗಿಯೇ ಆಗತ್ತೆ. ಸದ್ದಾಸ್ತಿ ಅಂತತಃ ಕ್ಷೇತೇವ, ಅದು ಕೊನೆಗೆ ಅಂದ್ರೆ ಆ ಕರ್ಮದ ಎಫೆಕ್ಟ್ ಇರುವವರಿಗೆ ಫಲ ಕೊಡ್ತಾ ಇರತ್ತೆ, ಆ ಕರ್ಮದ ಎಫೆಕ್ಟ್ ಮುಗಿದ್ಕೊಳ್ಳೇ ತಳ್ಬಿಡತ್ತೆ. ಯತ್ ಕೃತಕಂ ತದ ರೀತಮ್ ಅಂತ, ಕರ್ಮ ಫಲವಾಗಲಿ ಉಪಾಸನಾ ಫಲವಾಗಲಿ ಪರ್ಮನೆಂಟ್ ಅಲ್ಲ, ಶಾಶ್ವತವಲ್ಲ, ನಿತ್ಯವಲ್ಲ. ಅದು ಅದು ಒಂದು ಶಕ್ತಿ ಇರುವಷ್ಟು ದಿವಸ ಕೊಡತ್ತೆ, ಆಮೇಲೆ ಅದು ಮುಗಿದೋಗ್ಬಿಡತ್ತೆ. ಅದನ್ನೇ ಶ್ರುತಿ ಹೇಳ್ತಾ ಇದೆ, ಭಾರಿ ಪುಣ್ಯಕರ್ಮ ಮಾಡಿದ್ರು ಕೂಡ ಅದು ಆ ಫಲ ಒಂದಲ್ಲ ಒಂದು ದಿವಸ ಮುಗಿದು ಹೋಗಿಯೇ ಹೋಗುತ್ತೆ. ಅದನ್ನ ಆತ್ಮಲೋಕವನ್ನೇ ತನ್ನ ಪರಮಾರ್ಥ ಲೋಕವನ್ನೇ ಉಪಾಸನೆ ಮಾಡಿದ್ರು ಕೂಡ ಕಂಡ್ಕೋಬೇಕು, ದಸಲೆ ಉಪಾಸನೆ ಕಂಡ್ಕೋಬೇಕು.
ಸರಿ ಆತ್ಮಾನಮೇವ ಲೋಕವಾಸ್ತಿ, ಯಾವ ಆತನು ಆತ್ಮಲೋಕವನ್ನೇ ಉಪಾಸನೆ ಮಾಡುತ್ತಾನೋ ಅನ್ನೋ ಕಂಡುಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾನೋ, ತಿಳ್ಕೊಳ್ಳೋ ಪ್ರಯತ್ನ ಪಡ್ತಾನೋ, ನಿರಂತರವಾಗಿ ಆತ್ಮಚಿಂತನೆಯಲ್ಲಿಯೇ ಇರ್ತಾನೋ, ಅವನ ಕರ್ಮವು ಅಂದ್ರೆ ಅವನ ಫಲವು ಕರ್ಮ ಫಲವು ಲೋಕವು ಖೇವಾಗುವುದಿಲ್ಲ. ಅಸ್ಮಾಧ್ಯವ ಆತ್ಮ ಈ ಮುಖ್ಯ ಈ ಪರಮಾತ್ಮದಿಂದಲೇ ನಮ್ಮ ಬುದ್ಧಿಗೆ ಸಾಕ್ಷಿಯಾಗಿ ಚಿನ್ಮಾತ್ಮನಾದ ಪರಮಾತ್ಮದಿಂದಲೇ ಈತನು ಏನೇ ಬಯಸ್ತಾನೋ ಎಲ್ಲವನ್ನೂ ಪಡ್ಕೊಂಡ್ಬಿಡ್ತಾನೆ. ಎಲ್ಲ ಆನಂದವೂ ಇದರ ಅಡಕಾಗತ್ತೆ ಅಂತ, ದುಡ್ಡಿನ ಆನಂದ, ಯಾವ ಅಧಿಕಾರ ಆನಂದ, ಲೋಕದ ಆನಂದ, ಎಲ್ಲ ಆನಂದವೂ ಕೂಡ ಬ್ರಹ್ಮಾನಂದದಿಂದ ಸೇರಿ ಹೋಗ್ಬಿಡುತ್ತೆ, ಎಲ್ಲವೂ ಅದರಿಂದಲೇ ಪಡ್ಕೊಂಡ್ಬಿಡ್ತಾನೆ ಅಂತ ಮುಗಿಸಿದೆ. ಏನೋ ಭಾಷ್ಯಾರ್ಥದಲ್ಲಿ ಅಗ್ನಿಯಲ್ಲಿ ಹೋಮ ಮಾಡುವುದರಿಂದಲೂ, ಬ್ರಾಹ್ಮಣನಿಗೆ ದಾನ ಮಾಡುವುದರಿಂದಲೂ ಪರಮಾತ್ಮನೆಂಬ ಲೋಕವನ್ನು ಪಡೆಯುತ್ತಿರುತ್ತಾರೆ. ಭಕ್ತಿ ಪ್ರವಚನ ವ್ಯಾಖ್ಯಾನ ಅದು ಕಡಿಮೆ ಮಾಡಿದ್ರು ಭಾಷೆಗಾರ. ಇದು ಚೆನ್ನಾಗಿ ಹೊಂದತ್ತೆ ಅರ್ಥ, ಅದನ್ನು ಭಾಷೆಗೆ ಖಂಡನೆ ಮಾಡಿಬಿಟ್ಟಿದ್ದಾರೆ. ಯಾಕೋ ಏನಪ್ಪ, ತದೇಚ ತಾತುವರ್ಣ್ಯಂ ಸೃಷ್ಟಂ ಬ್ರಹ್ಮ ಛತ್ರಂ ವಿಚ್ಛೂದ್ಯ ಇತಿ. ಸೃಷ್ಟಂ ಬ್ರಹ್ಮ ಮಾಡೋದು ಬೇಡವ, ತಾತುವರ್ಣ್ಯಂ ಸೃಷ್ಟಂ ಬ್ರಹ್ಮಕೃತ್ಯಂ ವಿಚ್ಛೂದ್ಯ ಇತಿ. ಉತ್ತರಾರ್ಥ ಉಪಸಂಹಾರ. ಈ ಸೃಷ್ಟವಾದ ಚಾತುರ್ಯ ಆಗ್ಯಲ್ಲ, ಸೃಷ್ಟವಾದ ಚಾತುರ್ಯ ಯಾವುದು? ಬ್ರಹ್ಮ ಕ್ಷತ್ರ ಬಿಟ್ಟು ಶೂದ್ರ ಅಂತ. ಮತ್ತೆ ಇನ್ನೊಂದ್ಸಲ ಅನುವಾದ ಯಾತಕ್ಕೆ ಮಾಡ್ತಾ ಇದೆ ಅಂತಂದ್ರೆ, ಮುಂದಿನ ಇದನ್ನ ಅನುವಾದ ಮಾಡೋಕ್ಕೋಸ್ಕರ ಉಪಸಂಹಾರ ಮಾಡ್ತಾ ಇದೆ, ಮುಂದಿನ ವಿಚಾರ ಹೇಳೋಕ್ಕೋಸ್ಕರವಾಗಿ ಇದನ್ನ ಕನ್ಕ್ಲೂಷನ್ ಮಾಡ್ತಾ ಇದೆ, ಮುಂದೆ ಒಂದು ಬೇರೆ ವಿಚಾರ ಹೇಳಬೇಕು ಅಂತ ಅಂದ್ಕೊಂಡು ಸೃಷ್ಟಿ ವಿಚಾರ ಹೇಳಿದ್ದನ್ನ ಅನುವಾದ ಮಾಡಿಕೊಂಡು ಉಪಸಂಹಾರ ಮಾಡ್ತಾ ಇದೆ. ಉತ್ತರಾರ್ಥ ಉಪಸಂಹಾರ ಅಂದ್ರೆ ಉತ್ತರಾರ್ಥ ಅಂದ್ರೆ ಮುಂದಿನ ವಿಚಾರ ಹೇಳೋಕ್ಕೋಸ್ಕರವಾಗಿ ಉಪಸಂಹಾರ. ಸಷ್ಟು ಬ್ರಹ್ಮ ತದಗ್ನಿನೈವ ನಾನ್ಯೇನ ರೂಪೇಣ ದೇವೇಶು ಬ್ರಹ್ಮ ಬ್ರಾಹ್ಮಣ ಜಾತಿ ಅಭವತ್. ಈ ಸಷ್ಟವಾದ ಬ್ರಹ್ಮವಿದೆಯಲ್ಲ, ಸಷ್ಟವಾದ ಬ್ರಹ್ಮ ಯಾವ್ದು? ಹಿರಣ್ಯ ಗರ್ಭ. ಅದು ಅಗ್ನಿ ಮೂಲಕ ಅಗ್ನಿ ರೂಪದಿಂದಲೇ, ಬೇರೆ ರೂಪದಿಂದ ಅಲ್ಲ. ಅಂದ್ರೆ ಅಗ್ನಿ ರೂಪದಿಂದ ಅಂದ್ರೆ ಇಂದ್ರ ರೂಪ ಆಗಲಿ, ವರ್ಣರೂಪವಾಗಲಿ, ಸೋಮರೂಪ, ಯಾವ ರೂಪದಿಂದಲೂ ಅಲ್ಲ, ಅಗ್ನಿ ರೂಪದಿಂದಲೇ ದೇವತೆಗಳಲ್ಲಿ ಆ ಬ್ರಹ್ಮವು ಬ್ರಾಹ್ಮಣ ಜಾತಿ ಆಯ್ತು. ಬ್ರಾಹ್ಮಣ ಜಾತಿ ಅಭಿಮಾನಿ ದೇವತೆ ಆಯ್ತು. ಅದು ಎರಡು ಉಂಟು, ಹಿರಣ್ಯ ಗರ್ಭನಿಗೆ ಬ್ರಹ್ಮ ಅಂತ ಉಂಟು, ಬ್ರಹ್ಮ ಅಂತ ಉಂಟು, ಎರಡು ಉಂಟು. ಪುಲ್ಲಿಂಗದ ಉಂಟು, ಸಾಮಾನ್ಯವಾಗಿ ಅದು ಸಾಮಾನ್ಯ ಅಪವಾದ ಉಂಟು. ಹಿರಣ್ಯ ಗರ್ಭನಿಗೂ ಬ್ರಹ್ಮ ಕ್ರಸ ಉಂಟು, ಗೋಣ ಇಲ್ಲ ಆಗಿಲ್ಲ ಅಲ್ವಾ, ಬೇಗ ಮಾಡ್ಬಿಡಿ ಶ್ರುತಿ, ನಾವೇನು ಮಾಡೋಕ್ಕಾಗಲ್ಲ. ಸಷ್ಟವಾದ ಬ್ರಹ್ಮ ಅಂದ್ರೆ ಹಿರಣ್ಯ ಗರ್ಭ ಅಂತ ಅರ್ಥ, ಮುಖ್ಯ ಪರಮಾತ್ಮ ಅಲ್ಲ, ನಿರ್ಗುಣ ಬ್ರಹ್ಮ ಅಲ್ಲ. ಅವ್ರು ನಿರ್ಗುಣ ಬ್ರಹ್ಮ ಅಂತ ಅರ್ಥ ಮಾಡಿದ್ದಾರೆ ಹೊರತ ಪ್ರಪಂಚರು. ನಿರ್ಗುಣ ಬ್ರಹ್ಮವೇ ನಾಲ್ಕು ಅನ್ನ ಸೃಷ್ಟಿ ಮಾಡಿದ್ರು, ಸೃಷ್ಟಿ ಮಾಡಿದ್ರು ಅಂತ ಅರ್ಥ ಮಾಡಿದ್ದಾರೆ. ಶಂಕರಾಚಾರ್ಯರು ಹಿರಣ್ಯ ಗರ್ಭ ಶಾತ್ರವನ್ನ ಸೃಷ್ಟಿ ಮಾಡ್ದ ಅಂತ ಅರ್ಥ ಮಾಡಿದ್ದಾರೆ. ಮುಂಚೆ ಎಲ್ಲವನ್ನ ಸೃಷ್ಟಿ ಮಾಡಿ ನೆತ್ತಿಯಿಂದ ಪ್ರವೇಶ ಮಾಡ್ತು ಅಂತ ಹೇಳಿದಾಗ, ಪ್ರವೇಶ ಶ್ರುತಿ ಇರುವಾಗ ಸೃಷ್ಟಿ ನಿಲ್ಲು ತಗೋಬಹುದಲ್ವಾ? ತಗೋಬಹುದು, ಇಲ್ಲೇನು ವಿರೋಧವೇನಾಗಲ್ಲ. ಪರಮಾತ್ಮ ತಗೊಂಡ್ರೆ ಆಶಿಕಾರ ಯಾಕೋ ಹೆಣ್ಣು ಗರ್ಭ ತಗೊಂಡಿದ್ದಾರೆ, ಇಲ್ಲೇನು ಅಗ್ನಿ ಸೃಷ್ಟಿ, ದೇವತಾ ಸೃಷ್ಟಿ, ಬ್ರಾಹ್ಮಣ ಸೃಷ್ಟಿಯಿಂದ ಹೆಣ್ಣು ಗರ್ಭದಿಂದ ಮುಂದಕ್ಕೆ ಸೃಷ್ಟಿ ತಗೊಳ್ತಾ ಇದ್ದಾರೆ. ನಮ್ಗೆ ಇದು ಪ್ರಕರಣಾದಿಗಳು ಇದೆಯಲ್ಲ, ಗೊತ್ಮಾಡೋದು ಪ್ರಕರಣಾದಿ ಗೊತ್ಮಾಡಿ ವಿಚಾರ ಮಾಡೋದು ಇದೆಯಲ್ಲ, ತುಂಬ ಕ್ಲಿಷ್ಟ ಇದು. ಯಾಕೆ ಇಲ್ಲಿ ಹೆಳ್ಳಿ ಹೆಳ್ಳಿಗೆ ಬಂದೇ ತಗೋಬೇಕು, ಗ್ರಹ ತಗೋಬಾರ್ದು, ಪರಮಾತ್ಮ ತಗೋಬೇಕು, ಹೆಳ್ಳಿಗೆ ಬಂದು ತಗೋಬಾರ್ದು ಇತ್ಯಾದಿ ಗಮಕ ಸಿಗೋದೇ ಇಲ್ಲ, ಕಷ್ಟ ಸ್ಪಷ್ಟವಾಗಿ ಆಗೋದಿಲ್ಲ. ಭಾಷಿಕಾರ ಮಾತ್ರ ಷಷ್ಟು ಬ್ರಹ್ಮ ಅಂದ್ರೆ ಹಿರಣ್ಯ ಗರ್ಭ ಅಂತ ಮಾಡಿದ್ರು, ಚುಟ್ಟು ಕೊಟ್ಟಿದ್ದಾರೆ ನೋಡಿ. ಆ ಷಷ್ಟುವಾದ ಬ್ರಹ್ಮ ಅಂದ್ರೆ ಹಿರಣ್ಯ ಗರ್ಭನೇ ಬ್ರಹ್ಮವು ಎಂಬುದು ಎಂಬುದನ್ನ ಈ ವಿಶೇಷಣ ಸೂಚಿಸುತ್ತೆ. ಯಾಕೆ ಷಷ್ಟು ಬ್ರಹ್ಮ ಅಂದ್ರೆ ಪರಮಾತ್ಮ ಯಾಕೆ ಸೂಚಿಸಲ್ಲ? ಜನ್ಮಾದ್ಯಸಿತ ಯಾವ ಬ್ರಹ್ಮ ತಗೊಂಡ್ರಿ ನೀವು? ಅಥವಾ ಬ್ರಹ್ಮ ಜಿಜ್ಞಾಸ ಬ್ರಹ್ಮ ಅಲ್ಲಿ ಮತ್ತೆ ಷಷ್ಟು ಬ್ರಹ್ಮ ಅಲ್ವಾ? ನಾವು ತಸ್ಮಾದ್ ತಸ್ಮಾದ ಆತ್ಮನ ಆಕಾಶ ಸಂಭೂತ ಯಾವ ಬ್ರಹ್ಮ ಅದು? ಅಲ್ಲ ಇಲ್ಲಿ ಹೇಳಿದ ಸಮೇತ ಹೆಂಗ್ ಅರ್ಥ ಮಾಡ್ತದ? ನೀವು ಯಾಕೆ ಮಾಡ್ಬಾರ್ದು? ಹೇಳಿದ ಸಮೇತ ಯಾಕೆ ಅರ್ಥ ಮಾಡ್ತಾರೆ?
ಕೇಳಿದ್ರು ಸೃಷ್ಟಿ ಯಾಕೆ ಹೇಳ್ಬೇಕು ಅಂತ ಯಾಕೆ ಮಾಡ್ಕೋಬೇಕು, ಹೆಣ್ಣು ಹೇಳಲೇಬೇಕು ನಿಯಮ ಜನ ಶಾಸ್ತ್ರವನ್ನ ಸೃಷ್ಟಿ ಮಾಡ್ಬೇಕು ಬ್ರಹ್ಮ ಅಂತ ಹಾಕಿದ್ರಿಂದ ಸರಿ ಪರಬ್ರಹ್ಮಕ್ಕೆ ಸೃಷ್ಟು ಬ್ರಹ್ಮತ್ವ ಹೊಂದಲ್ವೋ ಪರಬ್ರಹ್ಮ ನೇರೋ ಹೊಂದಲ್ಲ ಅನ್ಸುತ್ತೆ ಯಾಕೆ ಪ್ರಕೃಷ್ಟ ಪ್ರತಿಜ್ಞಾನಿಷ್ಠ ಅಂತ ಅವರು ಸೃಷ್ಟ ಬ್ರಹ್ಮನೇ ತಗೊಂಡ್ರು ಉಪಾದಾನ ಕಾರಣ ಯಾರು ಜೀವನ ಮಾಡಿ ಸೂತ್ರವಾಗಿ ಉದ್ಯೋಗ ಮಾಡಿ ಬ್ರಹ್ಮ ಜಗತ್ ಕಾರಣ ಬ್ರಹ್ಮ ಅಂತ ಜಗತ್ ವ್ಯಾಪಾರ ಮಾಡಿ ಹೇಳಿ ಬರೀ ಜಗತ್ ವ್ಯಾಪಾರ ವರ್ಜನ್ ಮಾಡಿದಾನ ಮತ್ತೆ ಶಾಸ್ತ್ರ ನಿಮಿತ್ತ ನಿಮಿತ್ತ ಉಪಾದಾನ ಕಾರಣ ಎರಡು ಆಗಿರೋದ್ರಿಂದ ಎರಡು ಅಲ್ಲ ದಸ ಎರಡು ಹೇಳಿದ್ರು ಕಾರ್ಯವೇ ಕಾರ್ಯಬ್ರಹ್ಮಕ್ಕಿಂತ ಇಷ್ಟಪಡಕಾಗತ್ತೆ ಏನು ಮಾಡಿದ್ದಾರೆ ನಾವು ಇಲ್ಲಿ ಹೆಚ್ಚಿಗೆ ಚರ್ಚೆ ಮಾಡಕ್ ಹೋಗೋದ್ರೆ ಹೌದಾ ಅಂತ ಏನು ಬಹಳ ಹೆಣ್ಣಿಗೆ ಬಂದುಕೊಂಡ್ರು ಏನ್ ಕೊರತೆ ಆಗಲ್ಲ ಅಥವಾ ಕಮ್ಮಿ ಇದಾಗಲ್ಲ ಪರಮಾತ್ಮ ತಗೊಂಡ್ರೆ ಏನು ಹೆಚ್ಚಿಗೆ ಆಗಲ್ಲ ಸ್ಪಷ್ಟವಾದ ಬ್ರಹ್ಮ ಯಾವ್ದುಂಟೋ ಅದು ದೇವತೆಗಳಲ್ಲಿ ಅಗ್ನಿ ರೂಪದಿಂದ ಸೃಷ್ಟಿ ಆಯಿತು ಅದು ಅದೇ ಅದು ಬ್ರಾಹ್ಮಣ ಜಾತಿ ಆಯಿತು ದೇವತೆಗಳು ಬ್ರಾಹ್ಮಣ ಜಾತಿ ಅಗ್ನಿ ಅಂತೆ ಮನುಷ್ಯರಲ್ಲಿ ಹೇಗೆ ಇವರು ಬ್ರಾಹ್ಮಣ ಜಾತಿಗಳು ಬ್ರಾಹ್ಮಣರು ಹೇಳ್ತೀವೋ ದೇವತೆಗಳು ಬ್ರಾಹ್ಮಣ ಜಾತಿ ಅನ್ನೋದು ಅಗ್ನಿ ಅಲ್ಲಿ ಮಹಾಭಾರತದಲ್ಲಿ ಕೃಷ್ಣಾರ್ಜುನ ಇಬ್ಬರು ಕೂಡ ಒಂದು ಮಾತಾಡ್ತಾ ಕೂತ್ಕೊಂಡಿರ್ತಾರೆ ಒಂದು ಹೊರಗಡೆಯಲ್ಲಿ ಮೂರು ಹೊರಗಡೆಯಲ್ಲಿ ಏನೋ ಸೊನ್ನೆ ಕ್ಯಾಶುವಲ್ ಮಾತಾಡ್ತಾ ಒಂದು ವಿಹಾರಕ್ಕೆ ಹೋಗಿರ್ತಾರೆ ಮಾತಾಡ್ತಾ ಕೂತ್ಕೊಂಡು ಅವಾಗ ಅಗ್ನಿದೇವ ಬರ್ತಾರೆ ಅಗ್ನಿದೇವ ಬಂದ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಂಡಿದ್ದಾರೆ ಇಬ್ಬರನ್ನು ನನಗೆ ಈ ಮರುಜಾಗದಲ್ಲಿ ತುಂಬಾ ಅಜೀರ್ಣವಾಗ್ಬಿಟ್ಟಿದೆ ನಂಗೆ ಅಜೀರ್ಣವಾಗಿರೋದ್ರಿಂದ ನಾನು ಕಾಂಡವ ದಹನ ಸುಡಬೇಕು ಅಂದ್ಕೊಂಡಿದ್ದೀನಿ ದೇವೆಯಿಂದ ನನ್ನ ಬಿಡ್ತಾ ಇಲ್ಲ ನೀ ನಂಗೆ ಸಹಾಯ ಮಾಡಬೇಕು ಅಂತ ಹಾಕಿದ್ದಾರೆ ಅಲ್ಲಿ ಕೃಷ್ಣ ಒಂದು ಮಾತು ಹೇಳ್ತಾನೆ ಅವರು ಬ್ರಾಹ್ಮಣ ಬಂದು ಕೇಳ್ತಿದ್ದ ಇವಾಗ ನಾವು ಅಲ್ಲೇನು ಬಾರದು ಒಂದು ಅರ್ಜುನ ಹೇಳ್ತಾರೆ ಇನ್ ಬ್ರಾಹ್ಮಣ ಅಂತ ಅಂತಾರೆ ಕೃಷ್ಣ ಬ್ರಾಹ್ಮಣ ಅಗ್ನಿ ಬ್ರಾಹ್ಮಣ ಆಗಿ ಬಂದು ಕೇಳ್ತಿರೋದ್ರಿಂದ ಬ್ರಾಹ್ಮಣರು ಕೇಳ್ತಾ ಇರೋದ್ರಿಂದ ಆ ಬ್ರಾಹ್ಮಣಿಗೆ ಮಾತ್ರ ನಾನು ಅಲ್ಲ ಅನ್ಬಾರ್ದು ಒಪ್ಪಿಗೆ ಕೊಡುವ ಹಾಗೆ ಅಂತಾರೆ ಅದು ದೇವೇಂದ್ರನ ಅಪ್ಪನೇ ತಂದೆ ತೊಂದರೆ ಮಾಡ್ತಾರೆ ಅರ್ಜುನ ತಂದೆನೆ ಕಾಂಡ ದಹನ ಬಿಡ ಸುಡ ಬಿಡ್ತಾ ಇಲ್ಲ ಸುಡಕ್ಕೆ ಹೋದ್ಮೇಲೆ ಮನೆ ಸುರಿಸ್ತಾ ಇದ್ದಾನೆ ಅವಾಗ ಕೃಷ್ಣ ಕೊಡುವುದು ಕೃಷ್ಣ ಮಾತ್ರ ಕೊಟ್ಬಿಟ್ಟ ಸುಡ ಶುರು ಮಾಡ್ದ ದೇವೇಂದ್ರ ಭಾರಿ ಬೊರ್ಗ ಮನೆ ಕಟ್ಟಿದ್ದ ಬಾಣಗಳ ಮುಚ್ಚಿಬಿಟ್ಟ ಒಂದ್ ಡ್ರಾಪ್ ಹನಿಯೂ ಒಳಗೆ ಬಿಡದೇ ಹಾಗೆ ಅಗ್ನಿ ಅರ್ಜುನ ಇದು ಮಾಡ್ಬಿಟ್ಟ ಭಾರಿ ಖುಷಿ ಆಗ್ಬಿಡ್ತು ಅಗ್ನಿದೇವರಿಗೆ ಕಾಂಡವದಾನ ಸುಟ್ಟ ಮೇಲೆ ನನ್ನ ಎಲ್ಲ ಅಜೀನು ಹೋಯ್ತು ಆಮೇಲೆ ದಿವ್ಯವಾದ ಒಂದು ರಥ ಗಾಂಡೀವ ಧನುಸ್ಸು ಅಗ್ನಿದೇವ ಅರ್ಜುನ ಕೊಟ್ಬಿಡ್ತಾರೆ ಪಾರಿತೋಷಕವಾಗಿ ಅದನ್ನೇ ಯುದ್ಧ ಮಾಡಲು ಕೊನೆಗೆ ಯುದ್ಧ ಎಲ್ಲ ಮುಗಿದ ಮೇಲೆ ಕೃಷ್ಣ ನೀನ್ ಮುಂಚೆ ಇಳಿ ಆಮೇಲೆ ನಾನು ಇಳಿತೀನಿ ಏ ಇಲ್ಲ ಎಲ್ಲ ನೀರು ಇಳಿತಾರೆ ಇಲ್ಲ ಎಲ್ಲ ನೀರು ಇಳಿತಾರೆ ಚರ್ಚೆ ಆಗುತ್ತೆ ಆಮೇಲೆ ಅರ್ಜುನ ಸುಮ್ಮನೆ ಇಳಿಯೋ ಕೃಷ್ಣ ಬೈತಾರೆ ಆವಾಗ ಅರ್ಜುನ ಇಳಿತಾನೆ ಅರ್ಜುನ ಹೇಳಿ ಕೃಷ್ಣ ಇಳಿತಾನೆ ಕೃಷ್ಣ ಇಳಿದ್ರೆ ಬಗ್ಗರ ಹತ್ತು ಬರ್ತದೆ ಯಾಕಂದ್ರೆ ಅಗ್ನಿ ಕೊಟ್ಟರೆ ಅಗ್ನಿ ತಗೊಂಡ ಆಯ್ತಂತ ನೀನ್ ಇದ್ದಿದ್ರೆ ನೀನ್ ಸಮೇತ ಸುಖ ಕೊಟ್ಟಿದ್ದೆ ಅಂತ ಹೇಳ್ತಾರೆ ನಾನು ಇಳಿದ್ಬಿಟ್ಟಿದ್ರೆ ನೀನ್ ಲೇಕ್ ಮುಂಚೆ ನೀನ್ ಸಮೇತ ಆಗ ಹೋಗ್ಬಿಡ್ತಿತ್ತು ಅದಕ್ಕೋಸ್ಕರ ನೀನ್ ಹಿಡೀತ ಹೇಳಿಲ್ಲ ಓ ಹಾಗೋ ಅದಕ್ಕೆ ಅರ್ಥ ಅಂತಾನೆ ಅನ್ನ ಅವ್ರು ಬಿಡು ಅವ್ರ ಮಹಾತ್ಮ ಅವರು ಅವ್ರಿಗೇನಕ್ಕ ಹೀಗೆ ಸ್ಪಷ್ಟವಾದ ಆ ಹಿರಣ್ಯಗರ್ಭ ಬ್ರಹ್ಮವು ದೇವತೆಗಳಲ್ಲಿ ಅಗ್ನಿ ರೂಪದಿಂದ ಬ್ರಾಹ್ಮಣ ಜಾತಿ ಆಯ್ತು ಅಂತ ದೇವತೆಗಳು ಬ್ರಾಹ್ಮಣ ಜಾತಿ ಕಿತ್ತಿದ್ದಾಗ ಆದ್ರೆ ವರ್ಣಾಶ್ರಮ ಇಲ್ಲ ಅಂತಾರೆ ಮೀಮಾಂಸಕರು ದೇವತೆಗಳಿಗೆ ವರ್ಣಾಶ್ರಮವಿಲ್ಲ ವರ್ಣಾಶ್ರಮವಿರೋದು ಮನುಷ್ಯ ಲೋಕದಲ್ಲಿ ಹಾಗಾಗಿ ಅವರಿಗೆ ಕರ್ಮಾಧಿಕಾರವಿಲ್ಲ ಅಂತ ಹೇಳಿ ದೊಡ್ಡ ಚರ್ಚೆ ಮಾಡಿದ್ದಾರೆ ಪೂರ್ವಮೀಮಾಂಸಾ ಶಾಸ್ತ್ರದಲ್ಲಿ ಅದೆಲ್ಲ ಅರ್ಥವಾದ ಅಂತ ದೇವಾವಿಗೆ ಕುರುಮತ ತದಸುತ ಅಕುರುಮತ ಅದೆಲ್ಲ ಅರ್ಥವಾದ ಇದು ಮಾಡಿದ ಕೇಳಿದ್ರು ದೇವತೆ ಯಜ್ಞ ಮಾಡಿದ್ರು ಅದೇ ಇವರು ಬೇರೂರು ದೀಕ್ಷಿತ ಒಬ್ಬರಿದ್ದು ಏನು ಅರ್ಥವಾದ ಮಾಡ್ಬೇಕಾಗಿಲ್ಲ ಮಾಡುದು ಅರ್ಥ ಮಾಡ್ಬೋದು ಅಲ್ಲ ರೀ ದೇವತೆಗಳಿಗೆ ವರ್ಣಾಶ್ರಮ ವಿಚಾರ ಯಾರು ಹೇಳಿದ್ರು ವರ್ಣಾಶ್ರಮ ವಿಚಾರ ಇದೆ ಕರ್ಮ ಮಾಡ್ಬೇಕು ಅಂತ ಅವ್ರು ಮಾಡ್ತಾರಪ್ಪ ಹಾಗೆ ನಿಮ್ಗೆ ಅವನಿಗಾಗಿ ನಿಮ್ಮ ಇಲ್ಲ ಅದು ಶಂಕರಾಚಾರ್ಯರು ಒಪ್ಪಿದ್ದಾರೆ ಇವರೆಲ್ಲ ಒಪ್ಪಿದ್ದಾರೆ ಯಜ್ಞ ಆಗ ಅದು ಮನುಷ್ಯರಿಗೆ ಹೊರತು ದೇವತೆಗಳಿಗೆ ಇಲ್ಲ ಅಂತ ಒಮ್ಮೆ ಅದು ಅದು ನರ್ಸವಾದ ಅಂತ ಇದು ನರ್ಸವಾದ ಈ ಅರ್ಥವಾದ ತುರಿಲ ಆಗಲಿ.
ಅಂದ್ರೆ ದೇವತೆಗಳಲ್ಲಿ ಅದು ಬ್ರಹ್ಮವು ಅಗ್ನಿ ರೂಪದಿಂದ ಬ್ರಾಹ್ಮಣ ಜಾತಿಯಾಗಿ ತೋರ್ಕೊಳ್ತು. ಬ್ರಾಹ್ಮಣ ಬ್ರಾಹ್ಮಣ ಸ್ವರೂಪೇಣ ಮನುಷ್ಯು ಬ್ರಹ್ಮ ಅಭವತ್. ಮನುಷ್ಯರಲ್ಲಿ ಬ್ರಾಹ್ಮಣ ಜಾತಿ ರೂಪದಿಂದ ಬ್ರಹ್ಮವು ಆಯ್ತು. ಮನುಷ್ಯರಲ್ಲಿ ಬ್ರಾಹ್ಮಣ ಜಾತಿ ರೂಪದಿಂದ ತೋರ್ಕೊಳ್ತು. ದೇವತೆಗಳಲ್ಲಿ ಅಗ್ನಿ ರೂಪದಿಂದ ಬ್ರಾಹ್ಮಣವಾಯ್ತು. ದೇವತೆಗಳಲ್ಲಿ ಅಗ್ನಿ ಬ್ರಾಹ್ಮಣ, ಭೂಲೋಕದಲ್ಲಿ ಇವರು ಬ್ರಾಹ್ಮಣ, ದ್ವಿಜರು ವಿಪರೀತ ಆಗಿರ್ತಕ್ಕಂಥ ವಿಪ್ರರು ಬ್ರಾಹ್ಮಣ, ಈ ರೂಪದಿಂದ ತೋರ್ಕೊಂತ ಹೇಳ್ತಾ ಇದೆ. ಇತರೇಶು ವರ್ಣೇಶು ವಿಕಾರಾಂತರಂ ಪ್ರಾಪ್ಯ ಕ್ಷತ್ರಿಯ ಕ್ಷತ್ರಿಯೋ ಭವತು. ಬಾಕಿ ವರ್ಣಗಳಲ್ಲಿ ವಿಕಾರಾಂತರ ಪಡ್ಕೊಂಡು ಕ್ಷತ್ರಿಯಿಂದ ಕ್ಷತ್ರಿಯ ಜಾತಿ ಆಗ ಬ್ರಾಹ್ಮಣ ಜಾತಿಯು ವಿಕಾರವೇ ಪಯಾ ವಿಕಾರ ರಾಯಂತ ವಿಕಾರ ಆಗತ್ತ. ಬ್ರಾಹ್ಮಣ ಜಾತಿಯು ಕೂಡ ಹುಟ್ಟಿದ್ದು ಅಂತ ಅಂದ್ಮೇಲೆ ವಿಕಾರವೇಪ ಏನಪ್ಪ ಇವ್ರು ವಿಕಾರವಲ್ವಂತೆ. ಇದೆರಡು ಅವಿಕೃತ ರೂಪ ಅಂತೆ, ಬ್ರಾಹ್ಮಣ ಮತ್ತು ಅಗ್ನಿ ಅವಿಕೃತ ರೂಪ ಅಂದ್ರೆ ಇವೇ. ಇದೇ ಕಂಪೇರ್ ಮಾಡದೆ ನಾವು ಇಟ್ಕೋಬೇಕಷ್ಟೆ. ಬಾಕಿ ವರ್ಣಕ್ಕೆ ಹೋಲಿಸ್ಕೊಂಡ್ರೆ ಬ್ರಾಹ್ಮಣ ಮತ್ತೆ ಇಂದ್ರಾ ದೇವತೆಗಳು ವಿಕೃತ ರೂಪವು, ಅಗ್ನಿ ಮತ್ತು ಬ್ರಾಹ್ಮಣ ಅವಿಕೃತ ರೂಪ ಅನ್ಕೋಬೇಕೇ ಹೊರತು ನಿರ್ಗುಣ ಬ್ರಹ್ಮಕ್ಕೆ ಹೋಲಿಸ್ಕೊಂಡ್ರೆ ಎಲ್ಲರೂ ವಿಕೃತ ರೂಪವೇ. ಜಗತ್ತೇ ವಿಕಾರವಾದಾಗ ಅಖಂಡ ಜಗತ್ತೇ ವಿಕಾರವಾದಾಗ ಬ್ರಾಹ್ಮಣ ವಿಕಾರವಾಗದೆ ಹೇಗೆ ಹೋಗ್ತಾರೆ? ಅಷ್ಟು ಬ್ರಹ್ಮ ಅಂದ್ರೆ ಅದೇ ವಿಕೃತ ರೂಪ. ಹೇಳಿದ್ರೆ ಅವ್ನು ಹುಟ್ಟಿದ ವಿಕೃತ ರೂಪ ಆಗುತ್ತೆ. ಅಲ್ಲಿ ಅಗ್ನಿಯಿಂದ ವಿರಾಟ್ ಪುರುಷ ಕೆಲಸ ಮಾಡಿದ್ದಾರೆ. ಸಮಷ್ಟಿ ಅಗ್ನಿ ವಿರಾಟ್ ರೂಪ ಅಂತ ಅವನೇ ಈ ಅಗ್ನಿ ದೇವತೆ ಆಗಿದ್ದಾನೆ. ಮನುಷ್ಯರಲ್ಲಿ ಬ್ರಾಹ್ಮಣ ಆದ ಅಂತ, ಮನುಷ್ಯರಲ್ಲಿ ಬ್ರಾಹ್ಮಣ ರೂಪವನ್ನು ಹೇಳಿದ್ರು ದೇವತೆಗಳಲ್ಲಿ ವಿರಾಟ್ ರೂಪದವನಾದ ಅಗ್ನಿಯಾಗಿ ಅವನೇ ಈ ಅಗ್ನಿ ದೇವತೆ ತೋರಿಸ್ಕೊಂಡು ಈ ರೀತಿ ತೋರ್ಕೊಂಡ. ಹಾಗೆ ಬಾಕಿ ವರ್ಣಗಳಲ್ಲಿ ವಿಕಾರಾಂತರನ್ನು ಪಡ್ಕೊಂಡು ಕ್ಷತ್ರಿಯ ರೂಪದಿಂದ ಕ್ಷತ್ರಿಯ ಜಾತಿಯನ್ನು ವಿಕಾರವನ್ನು ಪಡ್ಕೊಂಡ ಅಂತ. ಅದಕ್ಕೆ ಇಂದ್ರಾದಿ ದೇವತಾಧಿಷ್ಠಿತ, ಇಂದ್ರನೇ ಮುಂತಾದ ದೇವತಾಧಿಷ್ಠಿತವಾಗಿ ಆರೋಪ ಮಾಡ್ಕೋತು ಅಂತ ಹೋಗುತ್ತೆ. ಅಧಿಷ್ಠಿತ ಪುಲ್ಲಿಂಗಕ್ಕೆ ಯಾವ್ದು ಅನ್ವಯ? ಇಂದ್ರ ದೇವತಾಧಿಷ್ಠಿತ ಏನು ಅಲ್ಲ ಅಧಿಷ್ಠಿತ ಕ್ಷತ್ರಿಯ ಅಂತ. ಕ್ಷತ್ರಿಯ ಇಂದ್ರ ದೇವತಾಧಿಷ್ಠಿತ, ಕ್ಷತ್ರಿಯನು ಇಂದ್ರನೇ ಮುಂತಾದ ದೇವತಾಧಿಷ್ಠಿತನಾಗಿ ಹುಟ್ಟಿದವನಾದ. ಹಾಗೆ ವೈಶ್ಯನ ವೈಶ್ಯ ಶೂದ್ರನ ಶೂದ್ರ ಅಂದ್ರೆ ಇಂದ್ರನಾಗಿ ಇಂದ್ರನಿಂದ ಕ್ಷತ್ರಿಯ ಜಾತಿ, ಹಾಗೆ ಮರುದೇವತೆಯಾಗಿ ಮರುದೇವತೆಯಿಂದ ವೈಶ್ಯ ಜಾತಿ, ಹಾಗೆ ಪುರುಷ ದೇವತೆಯಾಗಿ ಪುರುಷ ದೇವತೆಯಿಂದ ಶೂದ್ರ ಅಂತ ಹೇಗೆ ಆಯಾ ವಿಕಾರವನ್ನು ಪಡ್ಕೊಂಡು ಮುಂದಿನ ಜಾತಿ ಸೃಷ್ಟಿ ಮಾಡ್ಕೊಂಡ ಅಂತ ಅರ್ಥ ಮಾಡಿದ್ರು. ಇವರಿಬ್ಬರು ಕೂಡ ನೇರವಾಗಿ ಎರಡು ಗಬ್ಬಲಿಂದಲೇ ಅಗ್ನಿಯು ಬ್ರಾಹ್ಮಣನು ನೇರ ಇವೇ ತೋರ್ಕೊಂಡ. ಅಲ್ಲಲ್ಲಿ ಮಾತ್ರ ವಿಕಾರ ಇಲ್ಲಿ ಇಲ್ಲಿ ಅಗ್ನಿಯಿಂದ ಬ್ರಾಹ್ಮಣ ಮಾಡಲೇ ಇಲ್ಲ. ಅಗ್ನಿ ಅಣ್ಣ ಬ್ರಾಹ್ಮಣ ತಮ್ಮ ಮಾಮ ಇಬ್ರು ಒಟ್ಟಿಗೆ ಹೊಟ್ಟಿದವರು ಒಂದೇ ಯೋನಿ. ಅಗ್ನಿ ಬ್ರಾಹ್ಮಣರಿಗೆ ಬ್ರಹ್ಮವೇ ಯೋನಿ, ಬಾಕಿಯವರಿಗೆಲ್ಲ ಬ್ರಾಹ್ಮಣ ಇಂದ ಆಗಿ ಇಂದ್ರನಿಂದ ಕ್ಷತ್ರಿ ಜಾತಿ. ಹಾಗೆ ಅಗ್ನಿ ಮೂಲಕ ಇಂದ ಆಗಿ ಇಂದ್ರದಿಂದ ಕ್ಷತ್ರಿ ಜಾತಿ. ಯಸ್ಮಾ ಕ್ಷತ್ರಾದಿಷು ವಿಕಾರಾಪನ್ನಂ ಅಗ್ನೌ ಬ್ರಾಹ್ಮಣೇ ಏವಚ ಅವಿಕೃತಂ ಸೃಷ್ಟೃಬ್ರಹ್ಮ ತಸ್ಮಾದ್ ಅಗ್ನಾವೇವ ದೇವೇಶು ದೇವಾನಾಂ ಮಧ್ಯೆ ಲೋಕಂ ಕರ್ಮ ಫಲಂ ಇಚ್ಛಂತೆ ಅಗ್ನಿ ಸಂಬದ್ಧಂ ಕರ್ಮ ಕೃತ್ವಾ ಇತ್ಯರ್ಥಃ. ಯಾವ ಕಾರಣದಿಂದ ಕ್ಷತ್ರಾದಿಗಳಲ್ಲಿ ವಿಕಾರ ರೂಪವನ್ನು ಪಡ್ಕೊಂಡ್ಬಿಡ್ತೋ ಬ್ರಹ್ಮ, ಅದು ಅವಿಕೃತ ರೂಪ ಅಲ್ಲ, ಅದು ಚೇಂಜ್ ಆದ ರೂಪ, ಬದಲಾವಣೆ ರೂಪ. ಅಗ್ನಿಯಲ್ಲೂ ಬ್ರಾಹ್ಮಣದ ಮಾತ್ರ ಅವಿಕೃತ ರೂಪ ಅಂತ ಬ್ರಹ್ಮ. ಬ್ರಹ್ಮವೇ ಹಿರಣ್ಯಗರ್ಭವೇ ನೇರಾಗಿ ಇಲ್ಲಿ ಅಗ್ನಿಯಾಗಿ ಇಲ್ಲಿ ಬ್ರಾಹ್ಮಣ ತೋರ್ಕೊಳ್ತಾ ಇದೆ. ಅಲ್ಲಿ ಒಂದು ಪುರಾಣದಲ್ಲಿ ಒಂದು ಕಥೆ ಇದೆ. ಒಂದು ಪುರಾಣದ ಕಥೆ ಏನು ಕಥೆ ಆಯಿತು ಅಂದ್ರೆ ಒಂದು ಭಾರಿ ಒಂದು ಪಕ್ಷಿ, ಒಂದು ದೊಡ್ಡ ಇದ್ರ ಪಕ್ಷಿ, ಅದು ದೇವತೆಗಳಿಗೆ ಸಹಾಯ ಮಾಡುತ್ತೆ ಯುದ್ಧದಲ್ಲಿ. ಯುದ್ಧ ಸಹಾಯ ಮಾಡುವುದು ಭಾರಿ ಸುಷ್ಟಾಗ್ಬಿಡುತ್ತೆ, ಭಾರಿ ಹಸಿವಾಗುತ್ತೆ. ನಂಗೆ ಆಹಾರ ಏನು ಅದು ಅಂತ ಕೇಳ್ತಾರೆ. ಅಲ್ಲಿ ಒಂದು ದ್ವೀಪ ಇದೆ, ಆ ದ್ವೀಪದಲ್ಲಿ ಇರ್ತಕ್ಕಂತಹ ಆ ಇದನ್ನೆಲ್ಲ ನೀವು ತಿಂದಾಕ್ಬಿಡು, ಅವ್ರೆಲ್ಲ ದುಷ್ಟರು ಅವರು, ಅವ್ರನ್ನ ತಿಂದಾಕ್ಬಿಡು ಅಂತ ಗರುಡನಿಗೆ ಹೇಳ್ತಾರೆ, ತಿಂದಾಕ್ಬಿಡು ಅಂತ. ಅದಕ್ಕೆ ಅಲ್ಲಿ ನೋಡು ಅಲ್ಲಿ ಬ್ರಾಹ್ಮಣರು ಅಂತಿದ್ದಾರೆ, ಅವ್ರನ್ನ ಮಾತ್ರ ತಿನ್ಬೇಡ ಅಂತ ಹೇಳ್ತಾರೆ. ಅದು ನಂಗೆ ಹೆಂಗ್ ಗೊತ್ತಾಗತ್ತೆ ಅಂತ ಕೇಳ್ತಾರೆ. ನೋಡು ಯಾವ ರಕ್ತ ನೀವು ಕುಡ್ದಾಗ ಕಂಠ ಕತ್ತಲು ಬಿಸಿ ಬಿಸಿ ಸುಟ್ಕೊಂಡು ಸುಟ್ಕೊಂಡು ಹೋಗುತ್ತೋ ಅದು ಆ ರಕ್ತ ಮುಟ್ಬೇಡ.
ಯಾವ ರಕ್ತ ಕುಡಿದ್ರೆ ಹಿತವಾಗುತ್ತೋ ತಂಪಾಗುತ್ತೋ ಅದನ್ನ ಕೊಡ್ಕೊಂಡು ಹೋಗುವಂತ. ಹೌದಾ ಅಂತ ತಿಂತ ಇದ್ದಾಗ ಯಾವ್ದೋ ಬ್ರಾಹ್ಮಣ ಕಚ್ಚಿ ಕುಡ್ಕೊಳ್ಳೆ ಸುಟ್ಕೊಂಡ್ಬಿಡ್ತು ಹಾಗೆ ಸ್ವಲ್ಪ ಉಗಿದು ಬಿಡ್ತೈತೆ ತಕ್ಕ ಅದನ್ನ ತಿನ್ನಲಿಲ್ಲ. ಅವರೆಲ್ಲ ಇದು ಕರ್ಮಭ್ರಷ್ಟರಾಗಿದ್ರು ಆ ಬ್ರಾಹ್ಮಣರು. ಆ ಬ್ರಾಹ್ಮಣರು ಏನನ್ನೂ ಮಾಡ್ತಿದ್ರು ಏನೂ ಮಾಡ್ತಿರ್ಲಿಲ್ಲ, ಆದ್ರೂ ಕೂಡ ಅವ್ರ ರಕ್ತ ಸುಡ್ತಾ ಇತ್ತಂತೆ ಆ ಕಂಟಕಿಯಿಂದ ಬ್ರಾಹ್ಮಣರು ಹೊಳಕೋಸ ಬರುತ್ತ ಒಂದು ಕಥೆ ಅದು ಒಂದು ಅರ್ಥವಾದ ಪುರಾಣದಲ್ಲಿ ಬರುತ್ತೆ ಕಥೆ. ಅಂದ್ರೆ ಇವ್ರ ರಕ್ತ ಮಾತ್ರ ಮುಟ್ಬೇಡಿ, ಇವ್ರ ರಕ್ತ ಬಹಳ. ಶ್ರುತಿಯಲ್ಲೂ ಕೂಡ ಯಾವ ತಪ್ಪಾಗುವುದು ಸಂಗಂಡ ತಾವ ತಪ್ಪಿತ ಲೋಕಾನ್ ಪ್ರಧಾನ ಅಜಿತೀತ ಬ್ರಾಹ್ಮಣ ಹೊಡೆದು ಬಿಟ್ಟು ಬ್ರಾಹ್ಮಣ ರಕ್ತದ ಮೈಯಿಂದ ರಕ್ತ ತೊಟ್ಟು ಬಿಟ್ಟು ಆ ರಕ್ತದ ತೊಟ್ಟು ನೆಲಕ್ಕೆ ಬಿತ್ತು. ಆ ರಕ್ತ ತೊಟ್ಟು ಎಷ್ಟು ಧೂಳಿನ ಕಣವನ್ನು ಹೀರ್ಕೊಳ್ಳುತ್ತೋ ಅಷ್ಟು ಸಂವತ್ಸರ ಕಾಲ ಅವನು ಸದ್ಗತಿ ಆಗೋದಿಲ್ಲ ಅವರಿಗೆ, ಬ್ರಾಹ್ಮಣ ಹೊಡೆದವರಿಗೆ ಅಂತ ಶ್ರುತಿಯೇ ಹೇಳ್ತಾ ಇದೆ. ಶ್ರುತಿಯಲ್ಲೇ ಈ ವಾಕ್ಯ ಇದೆ. ಹೀಗಾಗಿ ಅಗ್ನೇವ ದೇವೇಶು ದೇವತೆಗಳಲ್ಲಿ ಅಗ್ನಿಯಲ್ಲಿಯೇ ದೇವ ಕರ್ಮ ಮಾಡ್ತಾರೆ. ದೇವತೆಗಳ ಬೈಕಿ ಲೋಕವನ್ನ ಕರ್ಮ ಫಲವನ್ನು ಅಪೇಕ್ಷೆ ಪಡುವವರು ಅಗ್ನಿ ಸಂಬದ್ಧವಾದ ಕರ್ಮವನ್ನು ಮಾಡಿ ಅವರು ಆ ಫಲವನ್ನು ಪಡ್ಕೊಳ್ತಾರೆ. ಅಂದ ಲೋಕಾಂತರಲ್ಲಿ ಜನ್ಮಾಂತರಲ್ಲಿ ಏನಾದ್ರೂ ಇಷ್ಟಾರ್ಥ ಬೇಕು, ನಮಗೆ ಪುರುಷಾರ್ಥ ಬೇಕು ಅಂತಿದ್ರೆ ಅಗ್ನಿ ಮೂಲಕವಾದ ಕರ್ಮಾನುಷ್ಠಾನ ಮಾಡಿ ಆ ಇಷ್ಟಾರ್ಥಗಳನ್ನು ಪಡ್ಕೊಳ್ತಾರೆ ಅಂತ ಒಂದು ಅರ್ಥ ಬಿಡುದು. ಜಲಕ್ಷೇಮವಿ ತದ್ ಬ್ರಹ್ಮ ಕರ್ಮಾಧಿಕರಣತ್ವೇನ ಅಗ್ನಿ ರೂಪೇಣ ವ್ಯವಸ್ಥಿತಂ. ಅದಕ್ಕಾಗಿ ಅಲ್ವೇ ಆ ಬ್ರಹ್ಮವು ಕರ್ಮಕ್ಕೆ ಅಧಿಕರಣದ ಆಶ್ರಯವಾಗಿ ಅಗ್ನಿ ಎಂಬ ರೂಪದಿಂದ ಅದು ಇದ್ಕೊಂಡಿರೋದು. ಅಗ್ನಿ ಆ ಹಿರಣ್ಯಗರ್ಭ ಬ್ರಹ್ಮವು ಅಗ್ನಿ ರೂಪದಿಂದ ಆಹ್ವಾನಿಯಾಗಿ ಇದ್ಕೊಂಡು ಇದಕ್ಕೆ ಆಹುತಿ ಕೊಟ್ಟು ನಿಮ್ ಇಷ್ಟಾರ್ಥಗಳನ್ನ ಪಡ್ಕೊಂಡ್ರಪ್ಪ, ಈ ಮೂಲಕ ನಿಮ್ಗೆ ಎಲ್ಲ ಪರಲೋಕದ ಸುಖವನ್ನು ನೀವು ಪಡಿಬಹುದು. ಪರಲೋಕದ ಲೋಕಾಂತರವೂ ಲೋಕಾಂತರ ಸುಖವೂ ಎಲ್ಲವೂ ಕೂಡ ಅಗ್ನಿ ಮೂಲಕವಾಗಿ ನೀವು ಪಡ್ಕೋಬಹುದು ಅಂತ ಹೇಳಿ ಹಿರಣ್ಯಗರ್ಭನು ಅಗ್ನಿ ರೂಪದಿಂದ ಆಹ್ವಾನಿಯಾಗಿ ಕೂತ್ಕೊಂಡಿದ್ದಾನಂತೆ. ಒಟ್ಟು ಪರಲೋಕದ ಎಲ್ಲಾ ಭೋಗಕ್ಕೂ ಸುಖಕ್ಕೂ ಆನಂದಕ್ಕೂ ಸ್ಥಾನಕ್ಕೂ ಅಗ್ನಿಯ ಕಾರಣ, ಅಗ್ನಿ ಮೂಲಕವಾಗಿ ಪಡ್ಕೋಬೇಕು ಅಂತಂದ್ರು. ತಸ್ಮಾತ್ ತಸ್ಮಿನ್ ಅಗ್ನೌ ಕರ್ಮಕರ್ತ್ವ ತತ್ಫಲಂ ಪ್ರಾರ್ಥಯಂತೆ ಇತ್ಯೇದು ಭವನ್ನಂ. ಆದ್ರಿಂದ ಆ ಅಗ್ನಿಯಲ್ಲಿ ಆ ಅಗ್ನಿ ಸಂಬದ್ಧವಾದ ಕರ್ಮವನ್ನು ಮಾಡಿ ತಾವು ಅಪೇಕ್ಷೆ ಪಟ್ಟಂತಹ ಫಲವನ್ನು ಪಡ್ಕೊಳ್ತಾರೆ ಅನ್ನೋದು ಹೊಂದತ್ತೆ. ಆಸ್ ಇಟ್ ಈಸ್ ಇದಕ್ಕೆ ಹಿಂದಕ್ಕೂ ಹಾಗೆ ಅನ್ವಯ ಮಾಡ್ಬೋದಾಯ್ತು ಭಾಷೆಗಾರರು. ಇಲ್ಲಿ ಯಾಕೆ ಮಾಡಲಿ, ಬ್ರಾಹ್ಮಣೇ ಮನುಷ್ಯೂ ಮನುಷ್ಯನಲ್ಲಿ ಬ್ರಾಹ್ಮಣನಲ್ಲಿ ಮಾಡ್ಬೇಕಾದದನ್ನ ಮಾಡಿ ಇಷ್ಟಾರ್ಥ ಪಡ್ಕೋತಾರೆ ಅಂತ ಅರ್ಥ ಅನ್ಸತ್ತೆ. ಭಾಷೆಗಾರ ಹಾಗೆ ಮಾಡಿಲ್ಲ, ಮನುಷ್ಯಾಣ ಪುನರ್ಮಧ್ಯೆ ಕರ್ಮ ಫಲೇಚ್ಛಾಯಾಂ ಅಗ್ನಿಯಾದಿ ನಿಮಿತ್ತ ಕ್ರಿಯಾ ಅಪೇಕ್ಷಾ. ಹೌದು, ಮನುಷ್ಯರ ಪೈಕಿ ಏನಾದ್ರೂ ನಿಮ್ಗೆ ಇಷ್ಟಾರ್ಥ ಪಡ್ಕೋಬೇಕು ಅಂತಿದ್ರೆ ಫಲ ಕರ್ಮ ಫಲ ಕರ್ಮ ಫಲೇಚ್ಛಾ ಅಂತಂದಿದ್ರಿಂದ ಜ್ಞಾನ ಫಲೇಚ್ಛ ಅಲ್ಲ, ಇರೋ ಮೋಕ್ಷ ಅಲ್ಲ, ಮೋಕ್ಷ ಕರ್ಮಫಲ ಅಲ್ವೇ ಅಲ್ಲ, ಮೋಕ್ಷ ಅಂದ್ರೆ ಜ್ಞಾನಫಲ. ಮನುಷ್ಯ ಲೋಕದಲ್ಲಿ ಕರ್ಮಫಲದ ಇಚ್ಛೆ ಉಂಟಾದರೆ ಅಲ್ಲಿ ಅಗ್ನಾಜಿಮಿತ ಕ್ರಿಯೆ ಮಾಡ್ಬೇಕಾಗಿಲ್ಲ, ನೇರಾಗಿ ಬ್ರಾಹ್ಮಣರಿಗೆ ಊಟ ಹಾಕಿದ್ರಾಯ್ತು, ನೇರಾಗಿ ಬ್ರಾಹ್ಮಣರಿಗೆ ದಾನ ದಕ್ಷಿಣೆ ಕೊಟ್ಟರಾಯ್ತು. ಏನ್ ಮಾಡುದು, ಬ್ರಾಹ್ಮಣರು ಕೊಟ್ಬಿಟ್ರೆ ಇಷ್ಟಾರ್ಥವನ್ನು ಪಡ್ಕೊಳ್ತಾನೆ ಅವನು ಅಂತ ವಾಕ್ಯಕ್ಕೆ ಅರ್ಥ ಅನ್ಸತ್ತೆ. ಭಾಷೆಗಾರ ಹಂಗ್ ಮಾಡ್ಲಿಲ್ಲ. ಕಿಂ ತರಿಹಿ ಜಾತಿ ಮಾತ್ರ ಸ್ವರೂಪ ಪ್ರತಿಲಂಬೇನೈವ ಪುರುಷಾರ್ಥ ಸಿದ್ಧಿ. ಅಗ್ನಾದಿಗಳನ್ನು ಇಟ್ಕೊಂಡು ಏನು ಮಾಡ್ಬೇಕಾಗಿಲ್ಲ. ಇಲ್ಲಿ ಏನ್ ಮಾಡ್ಬೇಕು, ಜಾತಿ ಮಾತ್ರ ಇದೆ ಬ್ರಾಹ್ಮಣ ಜಾತಿ ಮಾತ್ರ, ಅದರ ಸ್ವರೂಪವನ್ನ ಪ್ರತಿಲಂಬನ ಪಡ್ಕೊಳ್ಳೋದು ಅರ್ಥ ಮಾಡಿದ್ದಾರೆ. ಇಲ್ಲೂ ಆಶ್ರಯಿಸ್ಕೊಳ್ಳೋದು ಅಂತ ಅರ್ಥ ಮಾಡ್ಬೋದಾಗಿತ್ತು. ಜಾತಿ ಮಾತ್ರ ಸ್ವರೂಪವನ್ನು ಆಶ್ರಯಿಸ್ಕೊಳ್ಳೋದ್ರಿಂದ ಹುಷಾರ ಸಿದ್ಧಿ ಅರ್ಥ ಹೊಂತಾ ಇತ್ತು, ಹಾಗೆ ಅರ್ಥ ಮಾಡಲಿಲ್ಲ ಸ್ವಾಮಿಗಳು. ಕನ್ನಡ ನೋಡಿ, ಜಾತಿ ಮಾತ್ರ ಸ್ವರೂಪವನ್ನು ಪಡೆದುಕೊಳ್ಳುವುದರಿಂದ ಎರಡು ಯಾವ್ದಪ್ಪ, ಅಭ್ಯುದಯ ಪ್ರಾಪ್ತಿಯು ಮೋಕ್ಷ ಪ್ರಾಪ್ತಿಯು ಆಗುವುದು. ಯಾವ್ದನ್ನ, ಬ್ರಾಹ್ಮಣ ಜಾತಿ ಪಡ್ಕೊಂಡ್ರೆ. ನನ್ ಪ್ರಶ್ನೆ ಏನು ಅಂದ್ರೆ, ಇಚ್ಛಾ ಮಾತಿದ್ರೆ ಬ್ರಾಹ್ಮಣ ಜಾತಿ ಹೆಂಗ್ ಪಡ್ಕೊಳಕಾಗತ್ತೆ ಬೇರೆಯವರು ಅಂತ ನನ್ ಪ್ರಶ್ನೆ. ನನ್ ಪ್ರಶ್ನೆ ಇಷ್ಟೇ, ಏನು ಇಲ್ಲ. ಬಯಸಿದ ಮಾತ್ರಕ್ಕೆ ಕ್ಷತ್ರಿಯ ವೈಶಿಷ್ಟ್ಯಾದಿಗಳಿಗೆ ಬ್ರಾಹ್ಮಣ ಜಾತಿ ಪಡ್ಕೊಳಕಾಗತ್ತಾ? ಅದಾಗದೇ ಇದ್ಮೇಲೆ ಅದನ್ನ ಪಡ್ಕೊಳ್ಳೋದ್ರಿಂದ ಪುರುಷಾರ್ಥ ಹೆಂಗ್ ಅರ್ಥ ಮಾಡ್ತೀರಾ ನೀವು? ಆಶ್ರಯಿಸಿದ ಅರ್ಥ ಮಾಡಿದ್ರೆ ಮುಂದೆ ವಾಕ್ಯ ಹೊಂದಲ್ಲ ನೋಡ್ರೆ ಭಾಷ್ಯ ವಾಕ್ಯಕ್ಕೆ. ಇಲ್ಲೂ
ಜಾತಿ ಮಾತ್ರ ಸ್ವರೂಪ ಅಂದ್ರೆ ಬ್ರಾಹ್ಮಣ ಜಾತಿ ಸ್ವರೂಪವನ್ನು ಪ್ರತಿಲಂಬ ಅಂದ್ರೆ ಸಪೋರ್ಟ್ ಮಾಡ್ಕೊಳ್ಳೋದು ಆಶ್ರಯಿಸ್ಕೊಳ್ಳೋದು ಅಂತ ಅರ್ಥ ಮಾಡೋಣ ಅಂತಂದ್ರೆ ಎತ್ತದು ದೇವಾಧೀನಾಂ ಪುರುಷಾರ್ಥ ಸಿದ್ಧಿ ತತ್ವ ಅಜ್ಞಾದಿ ಸಂಬಂಧ ಕ್ರಿಯಾಪೇಕ್ಷ ದೇವಾಧೀನವಾದ ಪುರುಷಾರ್ಥ ಎಲ್ಲಿದೆಯೋ ಅಲ್ಲಿ ಅಜ್ಞಾದಿ ಸಂಬದ್ಧವಾದ ಕ್ರಿಯೆಯನ್ನು ಮಾಡಬೇಕು ಅನ್ನೋದು ಅಲ್ಲೇ ಬರೋದು. ದೇವಾಧೀನವಾದ ಎಲ್ಲಾ ಫಲಕ್ಕೂ ಅಜ್ಞಾದಿ ಕ್ರಿಯಾ ಅಪೇಕ್ಷೆಯಾಗಿ ಅಜ್ಞಾದಿ ಸಂಬದ್ಧ ಕ್ರಿಯಾಪೇಕ್ಷೆಯಾಗಿ ದೇವಾಧೀನವಾದ ಎಲ್ಲಾ ಪುರುಷಾರ್ಥ ಪ್ರಾಪ್ತಿ ಆಗುತ್ತೆ. ಆದ್ರೆ ಮನುಷ್ಯ ಸಂಬದ್ಧವಾದ ಫಲ ಪುರುಷಾರ್ಥ ಪ್ರಾಪ್ತಿಗೆ ಸ್ತುತೇಶ್ಚ ಅಂದ್ರು ಇಲ್ಲ ಏನೋ ವಾಕ್ಯ ಬಿಟ್ಟೋಗಿದೆ ಕಣ್ರಿ ಸಡನ್ ಸ್ತುತೇಶ್ಚ ಶುಭ ಅಂದ್ಬಿಟ್ರಲ್ಲ ಇಲ್ಲಿ ಏನೋ ಆಗಿದೆ ಭಾಷ್ಯವಾಕ್ಯ. ನಮ್ಮ ಅಣ್ಣ ಅವತ್ತಿಂದ ಹೇಳ್ತಾ ಇದ್ದಾರೆ ಅಕ್ಷರಾನಂದ ಸ್ವಾಮಿಗಳು ಈ ಜಾಗದಲ್ಲಿ ಏನೋ ಒಂದಷ್ಟು ವಾಕ್ಯ ಬಿಟ್ಟೋಗಿದೆ ಶಂಕರಾಚಾರ್ಯ ವಾಕ್ಯ ಬಿಟ್ಟೋಗಿದೆ ಅಂತ ಕಾಣುತ್ತೆ. ಯಾಕಂದ್ರೆ ಸಡನ್ ಆಗಿ ಸ್ಮೃತಿಯಷ್ಟು ಮಾಡ್ತಾ ಇದ್ದಾರೆ. ಜಪ್ಯೆ ನೈಮತಿ ಸಂಸಿದ್ಧೆ ಬ್ರಾಹ್ಮಣೋ ನಾತ್ರ ಸಂಶಯೋ ಇಲ್ಲಾದಂದಮಾ ಕುರಿಯಾ ಮೈತ್ರೋ ಬ್ರಾಹ್ಮಣ ಉಚ್ಚದೆ ಪಾಯುರಾಜ್ಯ ದರ್ಶನ ಅಚ್ಚ ಸಡನ್ ಪಾಯುರಾಜ್ಯ ತಗೊಳ್ತಾ ಇದ್ದಾರೆ ಹೆಂಗೆ ಅಂತ ಅರ್ಥ ಆಗ್ತಿಲ್ಲ. ಅಲ್ಲ ಜಪ್ಯ ನೈಮತಿ ಸಂಸಿದ್ಧೆ ಬ್ರಾಹ್ಮಣ ಬ್ರಾಹ್ಮಣಗಾಯ್ತು ಬೇರೆಯವರಿಗೆ ಬೇರೆಯವರಿಗೆ ಜಪದಿಂದ ಸಂಸಿದ್ಧಿ ಇಲ್ವಾ ಇಲ್ಲಿ ಎರಡನೇ ಟಿಪ್ಪಣಿನಲ್ಲಿ ಕೊಟ್ಟಿರೋದನ್ನು ಅಭ್ಯುದಯ ಪ್ರಾಪ್ತಿಯು ಮೋಕ್ಷ ಪ್ರಾಪ್ತಿಯು ಆಗುವುದು ಅಂತ ಹೇಳ್ತಿದ್ದಾರೆ. ಇದಕ್ಕ ಮುಂಚೆ ಅಗ್ನಿ ಮೂಲಕ ಪಡ್ಕೊಳ್ಳೋದೆಲ್ಲ ಭೌತಿಕವಾಗೇನೆ ದೇವಲೋಕ ಸ್ವರ್ಗ ಬ್ರಹ್ಮ ಇದು ಹಿರಣ್ಯ ಗರ್ಭನ್ ಸ್ಥಾನ ಏನಾದ್ರೂ ಅದೆಲ್ಲ ಈ ಲೆವೆಲ್ ಅಲ್ಲೇ. ಮೋಕ್ಷ ಅಭ್ಯುದಯ ಅನ್ನೋದು ಮುಕ್ತಿಯ ಹಂತ ಅಲ್ಲೇ ಬದಲಾವಣೆ ಆಗಿದೆ ಎರಡನೇ ಇದು ಹೇಳೋವಾಗ್ಲೇನೆ. ಹ್ಮ್ ಸರಿ ಅಲ್ಲಿ ಹೊಂದತ್ತೆ ಇದಕ್ಕೆ ಇವಾಗ ಬ್ರಾಹ್ಮಣ ಮನುಷ್ಯೇಶು ಹೆಂಗ್ ಹೊಂದಿಸ್ತೀರ ಅದನ್ನ ಮನುಷ್ಯೇಶು ಸಪ್ತಮಿ ಇದೆಯಲ್ಲ ಮನುಷ್ಯರ ಪೈಕಿ ಬ್ರಾಹ್ಮಣನಲ್ಲಿ ಅನ್ನೋದಕ್ಕೆ ಏನ್ ಅರ್ಥ ಮಾಡ್ತೀರಾ? ಬ್ರಾಹ್ಮಣ ಹುಟ್ಟೋದ್ರಲ್ಲಿ ಅರ್ಥ ಮಾಡ್ತಿರೋ ಬ್ರಾಹ್ಮಣ ಆಶ್ರಯಿಸ್ಕೊಳ್ಳೋದು ಅರ್ಥ ಮಾಡ್ತಿರೋ? ಅಲ್ಲ ನೀವ್ ಹೇಳದಲ್ಲ ಗುರುಗಳೇ ಇದು ಕರ್ಮಕಾಂಡ ಅದ್ರಿಂದ ಕರ್ಮದ್ರಿಂದ ಇದು ಮುಕ್ತಿ ಬರಲ್ಲ ಅಂತ ಇಲ್ಲಿ ಮುಕ್ತಿ ಹೇಳ್ತಿರೋದ್ರಿಂದ ಇಲ್ಲಿ ಬ್ರಾಹ್ಮಣ ಅನ್ನೋದನ್ನ ನೀವೇನ್ ಬ್ರಾಹ್ಮಣತ್ವ ಬ್ರಹ್ಮತ್ವ ಅಂತ ಹೇಳ್ತಿರಲ್ಲ ಅದಕ್ಕೆ ಹೇಳ್ತಿದಾರ ಅಂತ ನನ್ಗೆ ತಗೊಂಡೇ ಇಲ್ಲಪ್ಪ. ಅದ್ ಮುಕ್ತಿ ಅಂತ ಅನ್ನೋ ಪದ ಅಲ್ಲಿ ಉಪಯೋಗಿಸ್ಬೇಕಾದ್ರೆ ಬ್ರಾಹ್ಮಣ ಅಗ್ನಿ ಮೂಲಕ ಪಡ್ಕೊಳ್ಳೋದು ಮುಕ್ತಿ ಅಲ್ಲ ಸ್ವರ್ಗ ಅಷ್ಟೇ. ಸರಿಮಾ ನೀವು ಮನುಷ್ಯರಲ್ಲಿ ಬ್ರಾಹ್ಮಣ ಅಂತ ಬ್ರಾಹ್ಮಣ ಪ್ರತಿಲಂಬ ಬ್ರಾಹ್ಮಣ ಸ್ವರೂಪ ಜಾತಿ ಮಾತ್ರ ಸ್ವರೂಪ ಪಡ್ಕೊಳ್ಳೋದು ಅಂತ ಇದಾರ ಬ್ರಾಹ್ಮಣ ಜಾತಿ ಪಡ್ಕೊಳಕ್ ಹೆಂಗಾಗುತ್ತೆ ಬೇರೆಯವರಿಗೆ? ಅದೇ ಬ್ರಾಹ್ಮಣ ಜಾತಿ ಅಂದ್ರೆ ಹುಟ್ಟಿನ ಜಾತಿ ಅಲ್ಲ ಅವ್ರು ಹೇಳ್ತಿರೋದು ಬ್ರಹ್ಮತ್ವ ಪಡೆದವನು ಬ್ರಾಹ್ಮಣ ಅಂತೀವಲ್ಲ ಆ ಅರ್ಥದಲ್ಲಿ ಹೇಳ್ತಾ ಇದಾರ ಅಂತ. ಅಮ್ಮ ಮುಂದಿನ ಪ್ಯಾರ ನೋಡಿ ಇಲ್ಲಿ ಕರ್ಮಾಧಿಕಾರಾರ್ಥ ವರ್ಣ ವಿಭಾಗ ಪ್ರಸ್ತುತತ್ವ ಪರಿಣಿತ ವಿಭಾಗ ಕರ್ಮ ಪ್ರಕರಣ ಇದು ಬ್ರಾಹ್ಮಣ ಅಗ್ನಿ ಬ್ರಾಹ್ಮಣರಿಂದ ಪರಮಾತ್ಮ ಪ್ರಾಪ್ತಿ ಎಂಬುದು ಸರಿಯಲ್ಲ ಅನ್ನೋದು ತಗೊಂಡು ಅಲ್ಲಿ ಚರ್ಚೆ ಮಾಡಿದ್ದಾರೆ. ನೀವು ಹೇಳಂಗೆ ಇದು ಬ್ರಾಹ್ಮಣ ಅಂತಂದ್ರೆ ಬ್ರಹ್ಮಜ್ಞಾನ ಬರೋ ಬ್ರಾಹ್ಮಣತ್ವ ಅಂತ ಅರ್ಥ ಮಾಡೋಕೆ ಅದ್ ಭಾಷೆ ಅದನ್ನ ಬರಿಬೋದಿತ್ತು ಹಾಗೆ ಬರಿಬೋದಾಗಿತ್ತು ಸ್ಪಷ್ಟವಾಗಿ ಮುಕ್ತಿ ಅಂತ ತಗೋಬಾರ್ದಿತ್ತು ಅವರು. ಅಲ್ಲಲ್ಲ ಎಲ್ಲವೂ ಇವರ ಮೂಲಕವಾಗಿ ಆಗತ್ತೆ ಅಂತ ಬೇರೆ ವರ್ಣದವರಿಗೆ ಮುಕ್ತಿ ಆಗೋದಕ್ಕೂ ಇವರ ಈ ವರ್ಣದ ಮೂಲಕವಾಗಿ ಈ ಬ್ರಾಹ್ಮಣರ ಉಪದೇಶದಿಂದ ಇವರ ಸೇವೆ ಇವರ ಶುಶ್ರೂಷೆಯಿಂದಲೇ ಅವ್ರ ತತ್ವಜ್ಞಾನ ಪಕ್ಕ ಮುಕ್ತಿ ಪಡ್ಕೊಳ್ತಾರೆ ಯಾಕೆ ಅರ್ಥ ಮಾಡಬಾರ್ದು? ಅಲ್ಲಲ್ಲ ಈಗ ಬ್ರಾಹ್ಮಣರಿಗೆ ಅಗ್ನಿಯನ್ನ ಆರಾಧನೆ ಮಾಡಿ ಅಗ್ನಿಯ ಮೂಲಕ ಸ್ವರ್ಗ ಆ ತರದನ್ನ ಪಡ್ಕೊಳ್ಳೋದು ಹೇಳ್ತಿರುವಾಗ ಬ್ರಾಹ್ಮಣರಿಗೆ ಹೇಳಿದ್ದನ್ ಬಿಟ್ಟು ಇತರೆ ಕ್ಷತ್ರಿಯ ಮನುಷ್ಯರಿಗೆ ಬ್ರಾಹ್ಮಣ ಮನುಷ್ಯೇಶು ಅರ್ಥ ಮಾಡ್ತೀರ? ಬ್ರಾಹ್ಮಣ ಮನುಷ್ಯೇಶು ಇದೆಯಲ್ಲ ಮನುಷ್ಯರಿಗೆಲ್ಲ ಬ್ರಾಹ್ಮಣರಲ್ಲಿ ಹೆಂಗ ಅರ್ಥ ಮಾಡ್ತೀರ? ಮನುಷ್ಯರೆಲ್ಲ ಬ್ರಾಹ್ಮಣರಾಗೋದ್ರಿಂದ ಮಂತ್ರ ಬ್ರಾಹ್ಮಣ ಮನುಷ್ಯೇಶು ಇದೆ ಮನುಷ್ಯರಲ್ಲಿ ಬ್ರಾಹ್ಮಣರಲ್ಲಿ ಹೆಂಗ ಅರ್ಥ ಮಾಡ್ತೀರಾ? ಅದು ಬ್ರಹ್ಮಜ್ಞಾನದಿಂದ ಮನುಷ್ಯರಿಗೆ ಹೇಗೆ ಅರ್ಥ ಮಾಡ್ತೀರಾ? ಅಲ್ಲ ನಿಜವಾದ ಬ್ರಾಹ್ಮಣ ಆಗೋದ್ರಿಂದ ಅಂತ ಹುಟ್ಟಿನ ಜಾತಿಯ ಬ್ರಾಹ್ಮಣ ಅಲ್ಲ ನೀವು ಹುಟ್ಟೋದ್ ಹೇಗೆ ಅಂತ ಕೇಳಿದ್ರಲ್ಲ ಸ್ವಾತಂತ್ರ್ಯ ಇರಲ್ಲ ಹುಟ್ಟಕ್ಕೆ ಅಂತ ಜಾತಿಯ ಬ್ರಾಹ್ಮಣ ಅಲ್ಲ ಇವ್ರು ಹೇಳ್ತಾ ಇರೋ ಉದ್ದೇಶ ಬಹುಶಃ ಇಲ್ಲಿ ನಿಜವಾದ ಬ್ರಹ್ಮತ್ವವನ್ನು ಪಡ್ಕೊಂಡಂತ ಬ್ರಾಹ್ಮಣ ಆಗೋದಕ್ಕೆ ಅಂತ ಅದನ್ನ ಇವಾಗ ಯಾರ್ ಬೇಕಾದ್ರೂ ಆ ಬ್ರಹ್ಮತ್ವವನ್ನ ಪಡ್ಕೋಬಹುದಲ್ಲ ಬ್ರಹ್ಮಜ್ಞಾನ ಯಾರ ಬೇಕಾದ್ರೂ ಪಡ್ಕೋಬಹುದು ನಿಜವಾದ ಬ್ರಾಹ್ಮಣ ಅವನೇ ತಾನೆ. ಒಂದು ಪಾಲುರಾಜ್ಯ ಹೇಳ್ತಾ ಇದಾರೆ ಪಾಲುರಾಜ್ಯ ಅವ್ರು ನಿಷೇಧ ಮಾಡಿದ್ದಾರೆ ಶಂಕರಾಚಾರ್ಯ ಪಾಲುರಾಜ್ಯವನ್ನು ಕ್ಷತ್ರಿಯ ವೈಶ್ಯರಿಗೆ ಇಲ್ಲ ಅಂತ ಮಾಡಿದ್ದಾರೆ.
ಅದೇ ಒಂದೊಂದು ವಾಕ್ಯದಲ್ಲಿ ಒಂದೊಂದು ಬೇರೆ ಬೇರೆ ತರ ಹೇಳ್ತಾ ಇದ್ದಂಗ ಆಗತ್ತ ಅವಾಗಲ್ವಾ. ಒಟ್ಟು ಒಂದು ವಾಕ್ಯ ಅಂತ ಆಗ್ತಾ ಇಲ್ಲ ಇದು, ಒಬ್ಬೊಬ್ರಿಗೆ ಒಂದೊಂದ್ ತರ ಹೇಳ್ದಂಗ ಆಗ್ತಾ ಇಲ್ಲ. ಸಮಾಧಾನ ಬ್ರಾಹ್ಮಣರು ಖುಷಿ ಪಡ್ಕೊಳ್ಳೆ, ನಿಮ್ಗೆ ಬಹಳ ಒಳ್ಳೆ ಲೋಕ ಸಿಗುತ್ತೆ. ಜಪ ಮಾಡಿ ಜಪ ಧ್ಯಾನ ಮಾಡಿ ಅಷ್ಟೇ, ಇನ್ನೇನಿಲ್ಲ ಅಧಿಕಾರ ಸಂಪತ್ತಿಲ್ಲ. ಅಲ್ಲ ಸಡನ್ ಆಗಿ ಇಲ್ಲಿ ದೇವಾಧೀನವಾದ ಪುರುಷಾರ್ಥ ಸಿದ್ಧಿ ಎಲ್ಲಿದೆಯೋ ಅಲ್ಲಿ ಅಜ್ಞಾನಿ ಕ್ರಿಯಾ ಸಂಬಂಧ ಅಪೇಕ್ಷೆ ಇದೆ ಅಂದ್ರು. ಅದಕ್ಕೆ ಸ್ಪೃತಿ ಅಷ್ಟು ತಕ್ಷಣ ಜಪದಿಂದಲೇ ಬ್ರಾಹ್ಮಣನಾದವನು ಸಿದ್ಧಿಯಾದವನಾದಾನು ಇದರಲ್ಲಿ ಸಂಶಯವೇ ಇಲ್ಲ. ಜಪ ಯಾವ್ದವ ಗಾಯತ್ರಿ ಜಪ ಹೇಳ್ತಾ ಇದ್ದಾರೆ. ಆ ಪ್ರಕರಣ ಮನುಸ್ಮೃತಿಯಲ್ಲಿ ಸಂಧ್ಯಾವನೆ ಪ್ರಕರಣ ಗಾಯತ್ರಿ ಜಪದಿಂದಲೇ ಅವನು ಮುಚ್ಚ ದೇವತಾ ಕಾಲದಿಂದ ಮುಕ್ತ ಸಂಧಿ ಅಂತ ಅರಿಯಂತಾ ಇದ್ದಾರೆ. ಬೇರೆ ಮಾಡ್ಲಿ ಬಿಡ್ಲಿ ಮಿತ್ರ ದೇವತಾ ಅಪವಾದ ಸಂಬಂಧ ಇಟ್ಕೊಂಡಂತ ಬ್ರಾಹ್ಮಣ ಅವನು ಬ್ರಾಹ್ಮಣ ಅನ್ಸ್ಕೊಳ್ತಾನೆ ಅಂತ ಹೇಳ್ತಾ ಇದೆ. ಪಾದುರಾಜ ದರ್ಶನ ಅಚ್ಚಾಂದ್ರು ಪಾದುರಾಜ್ಯವನ್ನು ತೋರಿಸ್ತಾ ಇರೋದು ಏನ್ರಿ ಸಡನ್ ಪಾದುರಾಜ ದರ್ಶನ ಮೈತ್ರ ಬ್ರಾಹ್ಮಣ ಉಚ್ಚತೆ ಈ ಹೊಂದೋದಿಲ್ಲ ಭಯ ಹಿಂದಿನ ವಾಕ್ಯ ವಾಕ್ಯಗಳು. ಅಲ್ಲ ಮೊದಲನೇ ವಾಕ್ಯಕ್ಕೆ ಪುರುಷಾರ್ಥ ಸಿದ್ಧಿ ಅಂತ ಹೇಳುವಾಗ ಪ್ರತಿಲಂಬೇನೈವ ಪುರುಷಾರ್ಥ ಸಿದ್ಧಿ ಅಂತ ಹೇಳುವಾಗ ಪುರುಷಾರ್ಥದಲ್ಲಿ ಕ್ಷತ್ರಿಯಾದಿಗಳಿಗೆ ಮಾತ್ರ ಅಭ್ಯುದಯ ತಗೊಂಡ್ಬಿಟ್ಟು ಬ್ರಾಹ್ಮಣಂಗೆ ಬರೀ ಧರ್ಮ ಅರ್ಥ ಕಾಮ ಮೂರೇ ತಗೊಂಡಿದ್ದಾರ. ಬ್ರಾಹ್ಮಣ ಸರ್ಕಾರಿ ಉಂಟಲ್ಲ. ಅಲ್ಲ ಅವರಿಗೆ ಇಲ್ಲಿ ಸ್ವರೂಪದಿಂದಲೇ ಬ್ರಾಹ್ಮಣ ಮುಕ್ತ ಅಂತ ಹೇಳಿ ಅವರಿಗೆ ಮುಕ್ತಿನ ಹೇಳದೆ ಬೇರೆಯವ್ರಿಗೆ ಹೇಳ್ತಾ ಇದಾರ. ಅವ್ರಿಗೆ ಅಧಿಕಾರ ಅಂತ ಮುಕ್ತಿಗೆ ಅಧಿಕಾರ ಅವನಿಗೆ ಇರೋದು ಹೇಳ್ತಾ ಇದ್ದಾರೆ ಅಂತ. ಮುಕ್ತಿಗೆ ಅಧಿಕಾರಕ್ಕೆ ಅವಕಾಶ ಇರೋದು ಬ್ರಾಹ್ಮಣಿಗೆ ಮಾತ್ರ ಅಂತ ಹೇಳ್ತಾ ಇದ್ದಾರೆ ಅನ್ಸತ್ತೆ. ಜಾತಿ ಮಾತ್ರ ಸ್ವರೂಪ ಅಲ್ಲ ಪ್ರತಿಲಂಬೇನ ಇವ ಪುರುಷಾರ್ಥ ಸಿದ್ಧಿ. ಅದು ಪ್ರತಿಲಂಬ ಶಬ್ದಕ್ಕೆ ಅರ್ಥ ಪಡ್ಕೊಳ್ಳೋದು ಅಂತ ಅರ್ಥ ಮಾಡ್ಬಿಟ್ಟಿದ್ದಾರೆ. ಆಶ್ರಯಿಸೋದು ಅಂತಲ್ವಾ, ಆಶ್ರಯಿಸೋದು ಮಾಡ್ಕೊಂಡಿದ್ದೆ ಹೊಂತಾ ಇತ್ತು. ಆಮೇಲೆ ಮುಂದಿನ ತಕ್ಕ ಬರಿಬೇಕಾಗಿತ್ತು. ಎಲ್ಲಿ ದೇವಾದಿಗಳ ಪುರುಷಾರ್ಥ ಸಿದ್ಧಿ ಇದೆಯೋ ಅಲ್ಲಿ ಅಜ್ಞಾನಿಗಳ ಸಂಬಂಧ ಬೇಕು. ಎಲ್ಲಿ ಮನುಷ್ಯ ಲೋಕದ ಪುರುಷಾರ್ಥ ಇದೆ ಅಲ್ಲಿ ಬ್ರಾಹ್ಮಣನ ಆಶ್ರಯಿಸ್ಕೊಳ್ಳೋದು ಬರ್ಬಿಟ್ಟು ಏನು ಬರ್ತಿರ್ಲಿಲ್ಲ, ಕಾಂಟ್ರವರ್ಸಿನೇ ಇರ್ತಿರ್ಲಿಲ್ಲ. ಮನುಷ್ಯ ಲೋಕದ ಫಲಾಪೇಕ್ಷೆ ಪಡ್ಕೊಳ್ಬೇಕಾದ್ರೆ ಬ್ರಾಹ್ಮಣನ ಆಶ್ರಯಿಸ್ಕೊಂಡ್ರೆ ಆಯ್ತು, ದೇವಲೋಕಾದ ಫಲಾಪೇಕ್ಷೆ ಪಡ್ಕೊಂಡ್ರೆ ಅಗ್ನಿ ಮೂಲಕ ಪಡ್ಕೊಂಡ್ರೆ ಆಯ್ತು ಅಂತ ಬರ್ಬಿಟ್ಟು ಹೋಗಿತ್ತು. ತಕ್ಷಣ ಅವರು ಜಪದಿಂದಲೇ ಸಿದ್ಧಿ ಆಗುತ್ತಾನೆ ಬ್ರಾಹ್ಮಣ, ಬ್ರಾಹ್ಮಣ ಸಿದ್ಧಿ ಆಗೋದಕ್ಕೆ ಏನಪ್ಪ ಉಪಾಯ ಅಂದ್ರೆ ಅವ್ರಿಗೆ ಬೇರೆ ಯಾರನ್ನ ಆಶ್ರಯಿಸ್ಬೇಕಾಗಿಲ್ಲ, ತಾನು ಜಪ ಮಾಡಿ ಉದ್ಧಾರ ಆಗ್ತಾನೆ. ಅದು ಹೌದು ಜಾತಿ ಬ್ರಾಹ್ಮಣ ಆಗೋಕ್ಕಾಗೋದೇ ಇಲ್ಲ, ಬೇರೆಯವ್ರು ಜಾತಿ ಬ್ರಾಹ್ಮಣ ಆಗೋಕ್ಕಾಗಲ್ಲ. ಅಲ್ಲ ಅವ್ರು ಹೇಳೋದಕ್ಕೆ ಬ್ರಹ್ಮಜ್ಞಾನ ಬ್ರಾಹ್ಮಣ ಜಾತಿ ಅವರು ಹುಟ್ಟುದು ಮಾಡ್ಬೇಕು ಅವಾಗ ಅವರು ಹೇಗೆ ಅಲ್ಲ ಶಂಕರಾಚಾರ್ಯ ಬ್ರಹ್ಮಜ್ಞಾನಿಗೂ ವಿದ್ಯಾಸನ್ಯಾಸ ಹೇಳ್ತಾರಲ್ಲ ಜ್ಞಾನಿಗೂ ಸನ್ಯಾಸ ಉಂಟಲ್ಲ ಅದೇ ಸಹಜ ಅಂತ. ಆದ್ದರಿಂದ ಇಲ್ಲಿ ಕಡಿಮೆ ಮಾಡೋದಿಲ್ಲ, ಇಲ್ಲಿ ಕಡಿಮೆ ಮಾಡಿದಾರ ಮುಂದೆ ಕಡಿಮೆ ಮಾಡ ಮುಂದಿದೆ ಅಲ್ಲಿ ಆ ಸನ್ಯಾಸ ಬೇರೆ ಅದು ಇದು ಈ ಸನ್ಯಾಸ ಸ್ಟಾರ್ಟ್ ಸನ್ಯಾಸ ಬೇಡ ಅಲ್ಲ ಇದು ಜ್ಞಾನ ಸನ್ಯಾಸ ಅಲ್ಲ. ಸನ್ಯಾಸ ನಾಲ್ಕು ಸಲ ಇದೆ ಕುಟೀಶಕ ಬೋಧಕ ಹಂಸ ಪರಮಹಂಸ ಅಂತ ಪರಮಹಂಸ ನಾ ಕಡಿಮೆ ಮಾಡೋಕ್ಕಾಗಲ್ಲ. ಅದು ಅರ್ಥಪ್ರಾಪ್ತ ಬರೋದು ತತ್ವಜ್ಞಾನಿ ಸಹಜ ಬಂದ್ಬಿಡುತ್ತೆ ಸನ್ಯಾಸ ಅದನ್ನು ಖಂಡನೆ ಮಾಡಕ್ ಆಗೋದೇ ಇಲ್ಲ. ಸ್ವರೂಪ ಅದು ಸನ್ಯಾಸ ಅನ್ನೋದು ಅದು ಪಡ್ಕೊಳ್ಳೋದು ಅಲ್ಲವೇ ಅಲ್ಲ, ಇವೆಲ್ಲ ದಿಂಡ ಕಮಂಡು ಎಲ್ಲ ಪಡ್ಕೊಳ್ಳೋದು. ಅದಕ್ಕೆ ಬೇಕಾ ಆ ಸನ್ಯಾಸ ಇಲ್ಲ ಅಂತ ಹೇಳಿ ಜ್ಞಾನಿಗೆ, ಜ್ಞಾನಿಗೆ ಯಾಕೆ ಸನ್ಯಾಸ ಬೇಕು ಇಲ್ಲ, ಅದು ಬ್ರಹ್ಮಲೋಕ ಅಂತ ಉಪಾಸನೆಗಾಗಿರೋ ಸನ್ಯಾಸ. ಏಳನೇ ಟಿಪ್ಲಿ ಏಳನೇ ಟಿಪ್ಪಣಿ ಒಂದ್ಸತಿ ನೋಡಿ ಗುರುಗಳೇ, ಎಲ್ಲಿ ಅಗ್ನಿಯ ಮೂಲಕವೇ ಪುರುಷಾರ್ಥವಾಗಬೇಕೆಂಬ ನಿಯಮವಿದ್ದರೆ ಕರ್ಮತ್ಯಾಗ ರೂಪವಾದ ಪಾದುರಾಜ್ಯವನ್ನು ಶ್ರುತಿಯಲ್ಲಿ ಹೇಳಬಾರದಾಗಿತ್ತು ಎಂದು ಭಾವ. ಇಲ್ಲಿ ಬ್ರಾಹ್ಮಣನಿಗೆ ಮಾತ್ರ ಪಾದುರಾಜ್ಯವೆಂಬ ಅಭಿಪ್ರಾಯವನ್ನು ಭಾಷ್ಯಕ್ಕೆ ಕಲ್ಪಿಸಿ ಭಾರತದಲ್ಲಿ ಅದನ್ನು ಖಂಡನೆ ಮಾಡಿದೆ. ಆದರೆ ಬ್ರಾಹ್ಮಣನಿಗೆ ವಿಶೇಷಾಧಿಕಾರವೆಂದೇ ಭಾಷ್ಯಕಾರ ಅಭಿಪ್ರಾಯ ಇರಬಹುದು ಅಂದರು. ಆದರೆ ಸ್ಪಷ್ಟ ಭಾಷಿಕಾರ ಮುಂದೆ ಖಂಡನೆ ಐತೆ ಇಲ್ಲೇ ಇಲ್ಲ ಅಂತ ಇದ್ದಾರೆ. ಮುಂದೆ ಭಾಷಿಕಾರರು ನಹಿ ಕ್ಷತ್ರಿಯ ವೈಶ್ಯೋ ಪಾದುರಾಜ್ಯ ಅಧಿಕಾರ ಬಸ್ತಿ ಅಂತ ಬರೆದಿದ್ದಾರೆ. ಸ್ವಾಮಿ ಯಾಕೆ ಹೀಗೆ ಬರೆದ್ರಪ್ಪ ಇಲ್ಲಿ ಮುಂದಿನ ವಾಕ್ಯ ಗ್ಯಾಪ್ ಕಟ್ಕೊಂಡೆ ಇಲ್ಲ ಅಂತ ಸ್ವಾಮಿಗಳು. ಮುಂದಕ್ಕೆ ಹೋಗೋಣ. ತಸ್ಮಾತ್ ಬ್ರಾಹ್ಮಣತ್ವೇ ಏವ ಲೋಕಂ ಕರ್ಮಫಲಂ ಇಚ್ಛಂತಿ
ಬ್ರಾಹ್ಮಣತ್ವದಿಂದಲೇ ಮನುಷ್ಯದಲ್ಲಿರೋ ಲೋಕವನ್ನ ಕರ್ಮಫಲವನ್ನು ಪಡೆಯಲು ಇಷ್ಟಪಡ್ತಾರೆ. ಬ್ರಾಹ್ಮಣತ್ವ ಅಂದ್ರೆ ನೀವು ಹೇಳೋದಕ್ಕೆ ಬ್ರಹ್ಮಜ್ಞಾನ ಅಂತ ಆಗತ್ತೆ. ಬ್ರಹ್ಮಜ್ಞಾನದಿಂದಲೇ ಮನುಷ್ಯದಲ್ಲಿರುವ ಲೋಕವನ್ನ ಕರ್ಮಫಲವನ್ನು ಪಡೆಯಲು ಇಷ್ಟಪಡ್ತಾರೆ ಅಂದ್ರೆ ಅವಾಗ ಬ್ರಹ್ಮಜ್ಞಾನದಿಂದ ಪ್ರವೇಶಪಡ್ತಾರೆ ಅಂದ್ರೆ ಕರ್ಮಫಲ ಬೇಕೇ ಇಲ್ಲ ಅವರಿಗೆ. ಪುತ್ರ ಪಶು ಸ್ವರ್ಗ ಆದ್ರೂ ಯಾವ್ದು ಬೇಕಿಲ್ಲ ಅವರಿಗೆ ಬ್ರಹ್ಮಜ್ಞಾನಿಗೆ ಕರ್ಮಫಲ ಎಂತ. ಯಸ್ಮಾದ್ ಏತಾಭ್ಯಾಂ ಹಿ ಅಗ್ನಿ ಬ್ರಾಹ್ಮಣಾದಿ ರೂಪಾಭ್ಯಾಂ ಕರ್ಮಕರ್ತ ಅಧಿಕರಣ ರೂಪಾಭ್ಯಾಂ ಯಷ್ಟು ಬ್ರಹ್ಮ ಸಾಕ್ಷಾತ್ ಭವದ್. ಯಾವ ಕಾರಣ ಈ ರೂಪದಿಂದ ಅಂದ್ರೆ ಬ್ರಾಹ್ಮಣ ರೂಪದಿಂದಲೂ ಅಗ್ನಿ ರೂಪದಿಂದಲೂ ಬ್ರಾಹ್ಮ ಕರ್ಮಕರ್ತರು ಅಗ್ನಿ ಅಧಿಕರಣ ಈ ರೂಪದಿಂದ ಷಷ್ಟವಾದ ಬ್ರಹ್ಮ ನೇರಾಗಿ ತೋರ್ಕೊಳ್ತಂತೆ. ಬ್ರಾಹ್ಮಣನಾಗಿಯೂ ಅಗ್ನಿಯಾಗಿ ತೋರ್ಕೊಳ್ತು ಅಲ್ರಿ ಬ್ರಾಹ್ಮಣ ತೋರ್ಕೊಳ್ತೀನಿ. ಬ್ರಹ್ಮಜ್ಞಾನಿ ಬ್ರಾಹ್ಮಣ ಅಲ್ಲಪ್ಪ ಇದು ಬ್ರಾಹ್ಮಣ ಜಾತಿ ಅದು ಕರ್ಮಕರ್ತರು ಅದು ಕರ್ಮಕರ್ತವಾದ ಬ್ರಾಹ್ಮಣ ಜಾತಿ. ಹೋಮಾಧಿಕರಣ ಅಗ್ನಿ ಈ ರೂಪವಾಗಿ ಆ ಹೆಣಗಪ್ಪ ಬ್ರಹ್ಮ ಆಯಿತು ಅಂತ. ಅಯಂತು ಪರಮಾತ್ಮ ಲೋಕಂ ಅಗ್ನೋ ಬ್ರಾಹ್ಮಣೇ ಇಚ್ಛಂತಿ ಇದು ಕೇಚಿತ್ ಹಚ್ಚದು ಇವ್ರು ಹೀಗೆ ಅರ್ಥ ಮಾಡ್ತಾರೆ. ಇಲ್ಲಿ ಈ ಜಾಗದಲ್ಲಿ ಪರಮಾತ್ಮ ಲೋಕವನ್ನ ಎಲ್ಲರೂ ಕೂಡ ಅಗ್ನಿಯ ಮೂಲಕವಾಗಿಯೂ ಬ್ರಾಹ್ಮಣ ಮೂಲಕವಾಗಿಯೂ ಇಷ್ಟಪಡ್ತಾರೆ ಅಂತ ಅರ್ಥ ಮಾಡ್ತಾರಂತೆ. ಪರಮಾತ್ಮ ಎಂಬ ಲೋಕವನ್ನ ಬ್ರಹ್ಮಜ್ಞಾನವನ್ನ ಕೆಲವರು ಅಗ್ನಿ ಮೂಲಕವಾಗಿಯೂ ಇಷ್ಟಪಡ್ತಾರೆ, ಕೆಲವರು ಬ್ರಾಹ್ಮಣ ಮೂಲಕವಾಗಿ ಇಷ್ಟಪಡ್ತಾರೆ ಅಂತ ಅರ್ಥ ಮಾಡ್ತಾರೆ. ಅದು ಹೊಂದಲ್ಲ ಅಂದ್ರು ಯಾಕೆ ತದಸತ್ ಅವಿದ್ಯಾಧಿಕಾರ ನೋಡಿ ಕಾರೇ ಕರ್ಮಾಧಿಕಾರಾರ್ಥಂ ವರ್ಣ ವಿಭಾಗಸ ಪ್ರಸ್ತುತತ್ವ ಅಧಿಕಾರ ಪ್ರಕರಣ. ಅವಿದ್ಯಾ ಪ್ರಕರಣದಲ್ಲಿ ಕರ್ಮಾಧಿಕಾರಕ್ಕೋಸ್ಕರವಾಗಿ ವರ್ಣ ವಿಭಾಗವನ್ನು ಹೇಳ್ತಾ ಇರೋದ್ರಿಂದ ಇಲ್ಲಿ ಪ್ರತಿ ವಿಚಾರ ತಗೊಂಬರಬೇಡಿ ಅಂತ ಹೇಳಿದ್ದಾರೆ. ಮತ್ತೆ ತಾವು ತತ್ವ ವಿಚಾರ ಹೇಳ್ತಿದ್ದಾರ, ತಾವು ಸನ್ಯಾಸ ಆಗಿದೆ ಸನ್ಯಾಸ ಹೇಳಿದ ತತ್ವ ವಿಚಾರ ಅಲ್ವಾ? ಪಾರಿರಾಜ್ಯ ಏನು ಯಾವ ವಿಚಾರ ಇದು? ಪಾರಿರಾಜ್ಯ ವಿಚಾರ ಹೇಳಿದ್ದು ಕರ್ಮ ವಿಚಾರವೋ ಅಥವಾ ಜ್ಞಾನ ವಿಚಾರವೋ? ಏನು ಆಗಿದೆ ಕಂಡ್ರಿ ಜಾಗದ ಭಾಷ್ಯ ಪರಿಣಿತ ವಿಶೇಷಣ ಮುಂದೆ ವಿಶೇಷಣ ಇರುವುದರಿಂದ ಇದು ಇದಾಗುವುದಿಲ್ಲ ಹೊಂದುವುದಿಲ್ಲ. ಯದಿ ಹಿ ಅತ್ತ ಲೋಕಶಬ್ದೇನ ಪರೈವ ಆತ್ಮ ಉಚ್ಚೇತ ಪರೇಣ ವಿಶೇಷಣ ಅನರ್ಥಕಂ ಸ್ಯಾತ್ ಸಂಲೋಕ ಮದೃಷ್ಟ ಇತಿ. ಮುಂದೆ ತನ್ನ ಲೋಕವನ್ನು ಕಂಡುಕೊಳ್ಳದೆ ಅವನು ತನ್ನನ್ನು ಕಾಪಾಡ್ಕೊಳ್ಳದೆ ಇದ್ದವನು ಆಗ್ತಾನೆ, ನಿಂದೆ ಮಾಡಿದೆ. ಆತ್ಮಲೋಕವನ್ನು ಕಂಡುಕೊಳ್ಳದೆ ಇದ್ದವನು ನಿಂದೆ ಮಾಡಿದೆ. ಮುಂದೆ ಅದು ಅದು ಪರಮಾತ್ಮ ಪ್ರಕರಣ. ನೀವು ಇಲ್ಲೇ ಅದನ್ನ ತಗೊಂಡ್ಬಂದ್ಬಿಟ್ಟು ಹೊಂದಲ್ಲ ಅಂತ ಇದ್ದಾರೆ. ಮುಂದೆ ಒಂದು ವೇಳೆ ಈ ಜಾಗದಲ್ಲಿಯೇ ಲೋಕಾಲೋಕಾನು ಶಬ್ದಕ್ಕೆ ಪರಮಾತ್ಮ ಲೋಕವನ್ನು ಹೇಳಿಬಿಟ್ರೆ ಮುಂದೆ ವಿಶೇಷ ಕೊಟ್ಟಿದೆಯಾ ಸ್ವಂ ಲೋಕಂ ಅನ್ನೋ ಜಾಗದಲ್ಲಿ ಪರಮಾತ್ಮ ಲೋಕ ಅಂತ ಅರ್ಥ ಮಾಡಿದಲ್ಲ ಅದು ಹೊಂದೋದೇ ಇಲ್ಲ. ಅಲ್ಲೂ ಇಲ್ಲೂ ಒಂದೇ ಲೋಕ ಆಗ್ಬಿಡುತ್ತೆ ಅವನ ಸ್ವಲೋಕ ವ್ಯತಿರಿಕ್ತಶ್ಚೇ ಅಗ್ನಧೀನತೆಯ ಪ್ರಾರ್ಥ್ಯಮಾನ ಸುಖದೋ ಲೋಕ ಸತಃ ಸ್ವಮಿತಿ ಯುಕ್ತಂ ವಿಶೇಷಣ. ಇಲ್ಲಿ ಅಗ್ನಧೀನವಾಗಿ ಪ್ರಾರ್ಥನೆ ಮಾಡುವಂತಹ ಲೋಕ ತನ್ನ ಲೋಕಕ್ಕಿಂತ ಬೇರೆ ಆಗಿದ್ರೆ ನೋಡು ನೋಡಿ ತನ್ನ ಲೋಕಕ್ಕಿಂತ ಬೇರೆ ಆದ ಲೋಕವನ್ನು ಅಗ್ನಿಯಿಂದ ಪ್ರಾರ್ಥನೆ ಮಾಡ್ಕೋದಾದ್ರೆ ಆಗ ಮುಂದೆ ಸ್ವಂ ಲೋಕವನ್ನು ವಿಶೇಷಣ ಸಾರ್ಥಕವಾಗುತ್ತೆ. ಇಲ್ಲಿಯೇ ಅಗ್ನಿ ಮೂಲಕವಾಗಿ ಪರಮಾತ್ಮನೇ ಪಷ್ಟ ಅಪೇಕ್ಷೆ ಪಟ್ಬಿಟ್ರೆ ಮುಂದೆ ಸ್ವಂ ಲೋಕಮನ ಜಾಗದಲ್ಲಿ ಏನು ಅರ್ಥ ಮಾಡ್ತೀರಾ? ಹೊಂದೋದಿಲ್ಲ. ಆದ್ರಿಂದ ಇಲ್ಲಿ ಕರ್ಮ ಪ್ರಕರಣ ಸೃಷ್ಟಿ ಪ್ರಕರಣ ಅಂತ ಅರ್ಥ ಮಾಡ್ತಿದ್ದಾರೆ. ಕರ್ಮ ಪ್ರಕರಣ ಸೃಷ್ಟಿ ಪ್ರಕರಣ ಅಂತ ಅರ್ಥ ಮಾಡಿದವರು ನೀವು ಯಾತಕ್ಕೆ ಪಾದುರಾಜ ತಗೊಂಬಂದ್ರಿ? ನೀವು ಯಾತಕ್ಕೆ ಜಪ್ಪೆ ಸಂಸಿದ್ಧ ವಿಚಾರ ತಗೊಂಬಂದ್ರಿ? ಪ್ರಕೃತ ಪರಲೋಕ ನಿವೃತ್ತಿಯರ್ಥತ್ವ ಪ್ರಕೃತವಾದ ಪರಲೋಕ ನಿವೃತ್ತಿ ಮಾಡೋಕ್ಕೋಸ್ಕರವಾಗಿಯೇ ಇಲ್ಲಿ ಅಗ್ನಿಯಲ್ಲಿ ಈ ಲೋಕವನ್ನು ಬ್ರಾಹ್ಮಣ ಲೋಕವನ್ನು ಅಂತ ಹೇಳ್ತಾ ಇದೆ. ನೀವು ಇಲ್ಲಿಯೇ ಅಗ್ನಿ ಜಾಗದಲ್ಲೇ ಲೋಕ ಪರಮಾತ್ಮ ಲೋಕ ಅಂತ ಅರ್ಥ ಮಾಡಿದ್ರೆ ಮುಂದಿನ ಸ್ವಂಲೋಕ ಮೂಲಕ ಇದೇ ಇರಲ್ಲ, ಹೊಂದೋದೇ ಇಲ್ಲ. ಪರಲೋಕವನ್ನು ನಿವೃತ್ತಿ ಮಾಡೋಕ್ಕೋಸ್ಕರವಾಗಿಯೇ ಈ ಅಗ್ನ ಲೋಕವಿಚ್ಛಂತೆ ಅಂತ ಹೇಳ್ತಾ ಇದೆ. ಸ್ವತ್ವೇನ ಚ ಅವ್ಯಭಿಚಾರ ಪರಮಾತ್ಮ ಲೋಕಸ್ಯ ಪರಮಾತ್ಮ ಲೋಕ ಸ್ವತ್ವವಾಗಿ ತನ್ನದಾಗಿರ್ತಕ್ಕಂಥ ಲೋಕ ಅದು ಬಿಟ್ಟೋಗೋದೇ ಇಲ್ಲ. ಹಾಗಾದ್ರಿಂದ ಅಲ್ಲಿ ಬೇರೆ ಅರ್ಥ ಮಾಡಕ್ ಬರೋದೇ ಇಲ್ಲ. ಅವಿದ್ಯಾಕೃತಾನ ಅಂತ ಸ್ವತ್ವ ವ್ಯಭಿಚಾರ ಅವಿದ್ಯಾಕಲ್ಪಿತವಾದ ಲೋಕ ಇದೆಯಲ್ಲ, ಇಂದು ಲೋಕ ಅಗ್ನಿ ಲೋಕ ಮಜಾಭಿ ಲೋಕ ಸ್ವರ್ಗ ಲೋಕ ಎಲ್ಲಕ್ಕೂ ತನಗಿಂತ ಬೇರೆಯಾಗಿ ಲೋಕ ಸ್ವತ್ವ ಇಲ್ಲ. ಅದರಲ್ಲಿ ಸ್ವತ್ವ ಅಂದ್ರೆ ಸ್ವರ್ಗವಾಗಿರೋದು ಇಲ್ಲ. ಪುತ್ರ ಲೋಕ ಇರ್ಬೋದು, ಧನ ಲೋಕ ಇರ್ಬೋದು,
ಭೋಗಲೋಕ ಎಲ್ಲ ಸ್ವತ್ತಕ್ಕಿಂತ ಬೇರೆಯಾಗಿದೆ, ಬಿಟ್ಟೋಗಿದೆ. ಬ್ರವೀಚಿತ ಕರ್ಮ ಕರ್ಮಕೃತಾನ ವ್ಯಭಿಚಾರಂ ಕ್ಷೀಯತೆ ಐತಿ. ಸುದ್ದಿ ಆಗ್ತಾ ಇದೆ, ಕರ್ಮದಿಂದ ಪಡ್ಕೊಂಡಂತ ಎಲ್ಲ ಲೋಕವು ಮುಗಿದು ಹೋಗಿಯೇ ಹೋಗುತ್ತೆ. ಕರ್ಮದಿಂದ ಏನೇನ್ ಪಡ್ಕೊಳ್ತಾನೋ ಯಾವುದು ಉಳಿಯೋದಿಲ್ಲ ಅಂತ ಹೇಳ್ತಾ ಇದೆ. ಸರಿ, ಹಾಗ ನೀವು ಇಲ್ಲಿ ಪರಮಾತ್ಮ ಲೋಕ ಅಲ್ಲ ಅಂತ ಅಭಿಪ್ರಾಯವಾಗಿದ್ದೆ, ಯಾರಿಗೆ ನೀವು ಇದನ್ನ ತಗೊಂಡ್ಬಂದು ಏನು ಅರ್ಥ ಆಗ್ತಿಲ್ಲ. ಜಪ್ಪೆ ಸಂಸ್ಕೃತಿಗೆ ಬ್ರಾಹ್ಮಣ ಸಂಸ್ಕೃತಿಯಲ್ಲಿ ಏನಿದು ಕುರಿಯಾಗಿ ಪಾಲುರಾಜರು ಸಹ ತಗೊಂಡು ಏನು ಹೇಳ್ತೀರ? ಸಂಲೋಕೋ ಪರಮ ಅನ್ಯ ಲೋಕೋ ಇದು. ಸ್ವಾಮಿಗಳಿಗೂ ಈ ಸಂಶಯ ಬರಲೇ ಇಲ್ವಲ್ಲ ಅಂತ ಆಶ್ಚರ್ಯ ಆಗ್ತಾ ಇತ್ತು. ಈ ಸಂಶಯ ತುಂಬಾ ಸಿಂಪಲ್ ಆಗಿದೆಪ್ಪ, ಯಾಕೆ ಸ್ವಾಮಿಗೆ ಸಂಶಯ ಬರಲಿಲ್ಲ ಅಂತ. ಸಿಂಪಲ್ ಏನೋ ಈಗ ಸಿಂಪಲ್ ಯಾವ್ದಿಲ್ಲ, ಅರ್ಥ ಆಗಲ್ಲ ಅಂದ ಅರ್ಥ ಆಗಲ್ಲ ಅನ್ನೋ ಸಿಂಪಲ್ ಆದ್ರಿಂದ ಏನು ಬರ್ದಿಲ್ಲ ಅಂತ ಅದಿರ್ಬೋದು. ಅರ್ಥ ಆಗಲ್ಲ ಅನ್ನೋ ಸಿಂಪಲ್ ಆಗಿರೋದ್ರಿಂದ ಅದಕ್ಕೇನ್ ಬೆಳೆಯೋದು ಅಂತ ಬಿಟ್ಬಿಟ್ಟಿದ್ದಾರೆ. ಆಯ್ತು, ನಾಳೆ ಮುಂದೆ ಹೋಗೋಣ. ಜೈ ಮಾಯಿತಿ. ಅಕ್ಷರ ಅಂತ ಬರ್ತಾರ ಸಂಜೆ 8